ब्रह्मराक्रमी शनियु शनि सिंह निरदेनाल आडे बलु कष्ट कोडुवा निन्नु खंडित बलु ब्रह्मराक्रमी शनियु सिंह निरदेनाल आडे बलु कष्ट ಸಭೆಯಲ್ಲಿ ವಿರಾಜಮಾನರಾಗಿರುವ ಬ್ರಾಹ್ಮಣರೇ ನನ್ನ ಪ್ರಜಾ ಜನರೇ ಚಕ್ರೇಶ್ವರ ವಿಕ್ರಮಾದಿತ್ಯ ಈ ಕಲಿಯುಗದಲ್ಲಿ ಅಖಂಡ ಭರತಖಂಡಕ್ಕೆ ಚಕ್ರಾಧಿಪತಿಯಾಗಿ ಸಮಸ್ತ ದೇವಾನುದೇವತೆಗಳನ್ನು ರಾತ್ರಿ ಹಗಲು ಪೂಜೆ ಮಾಡುವುದರ ಮೂಲಕ ಒಲಿಸಿಕೊಂಡು ಪರಮಾನುಗ್ರಹ ಧಾರಣೆ ಮಾಡಿದಂಥ ವಿಕ್ರಮಾದಿತ್ಯ ಇಂದು ದೋಷಿ ದೈವದ್ರೋಹಿ ಯಾಕಾಯಿತು? ವಿಕ್ರಮನ ಜೀವನದಲ್ಲಿ ಇಂತಹ ಒಂದು ದುರ್ದಿನ ಯಾಕೆ ಘಟಿಸಿತು? ಶಿವನೇ ಶಂಭೋ ಶಂಕರಾರುಂಡ ಮಾಲಾಧರ ಅಚ್ಯುತ ಕೇಶವ ಮುಕುಂದ ಮಾಧವ, ನಾನೆಲ್ಲಿ ಎಡವಿದೆ? ಲೋಕದ ಜನರ ಕಷ್ಟ ನಿವಾರಣೆಗಾಗಿ ಗ್ರಹ ವರ್ಣನೆಯನ್ನು ಕೇಳಿದರೆ ನನ್ನ ಈ ದುಷ್ಟ ನಾಲಿಗೆಯಿಂದ ಆ ಕಲಿಯುಗದ ಅಧಿದೇವತೆಯಾದ ಶನಿದೇವರ ನಿಂದ ವಾಕ್ಯ ಮುನಿಸಿಕೊಂಡ ಶನಿದೇವರು ಸಭಾಸ್ಥಾನ ಪ್ರವೇಶ ಮಾಡಿ ಅಬ್ಬರದ ಬೊಬ್ಬೆಯಿಂದ ನನ್ನನ್ನು ಶಪಿಸಿ ಹೋದರು. ನಿನ್ನ ಸೊಕ್ಕನ್ನು ಅಡಗಿಸುತ್ತೇನೆ, 7.5 ವರ್ಷ ಕಾಲ ರಾಶಿ ಪ್ರವೇಶ ಮಾಡುವುದರ ಮೂಲಕ ದೇಶ ಭ್ರಷ್ಟ ಸ್ಥಾನ ಭ್ರಷ್ಟ, ಹೆಂಡತಿ ಮಕ್ಕಳಿಲ್ಲ, ಬಂಧು ಬಾಂಧವರಿಲ್ಲ, ಚತುರಂಗ ಬಲ ಇಲ್ಲ, ಈ ಧರ್ಮ ಪೀಠ ಇಲ್ಲ, ತಲೆಯ ಕಿರೀಟ ಇಲ್ಲ, ಅಂಗಾಂಗದಲ್ಲಿ ರಾಜ ಪೋಷಕಿಲ್ಲ, ಊರೂರು ಸುತ್ತುವ ಹಾಗೆ ಮಾಡುತ್ತೇನೆ, ಬೀದಿ ಬಿಕಾರಿಯಾಗಿ ಮಾಡುತ್ತೇನೆ, ಊಟಕ್ಕೆ ಗತಿ ಇಲ್ಲ, ಉಣ್ಣುವುದಕ್ಕಿಲ್ಲ, ತಿನ್ನುವುದಕ್ಕಿಲ್ಲ, ಇರುವುದಕ್ಕಿಲ್ಲ. ಖಂಡಿತ ಮಾಡ್ತಾರೆ, ಯಾಕೆ? ಬಲು ಪರಾಕ್ರಮಿ ಶನಿ, ಸಾಮಾನ್ಯ ಶಕ್ತಿಯಲ್ಲ. ನಾನು ತಿಳಿದಿದ್ದೇನೆ, ಯುಗಗಳಲ್ಲಿ ಮೂರು ಮೂರ್ತಿಗಳನ್ನು ಬಿಟ್ಟಿಲ್ಲ, ರಾಜ ಮಹಾರಾಜರುಗಳನ್ನು ಬಿಟ್ಟಿಲ್ಲ, ಋಷಿ ಮುನಿಗಳನ್ನು ಬಿಟ್ಟಿಲ್ಲ, ನನ್ನನ್ನು ಬಿಡುತ್ತಾರೆ, ಖಂಡಿತ ಕಷ್ಟ ಕೊಡುತ್ತಾರೆ. ಹಾಗಾದರೆ ದೇವರೇ ಮುನಿದ ಮೇಲೆ ನನಗೇಕೆ ಈ ಪಟ್ಟ, ಈ ಧರ್ಮ ಪೀಠ ಏಕೆ, ಈ ಸಭೆ ಏಕೆ, ಈ ಚತುರಂಗ ಬಲ ಏಕೆ, ಈ ಕಿರೀಟ ಏಕೆ, ಆ ಬಂಡಾರದ ನಗ ನಾಣ್ಯಗಳೇಕೆ, ಹೆಂಡತಿ ಮಕ್ಕಳೇಕೆ, ಬಂಧು ಬಳಗ ಏಕೆ, ಚತುರಂಗ ಬಲ ಏಕೆ, ಆಪ್ತೇಷ್ಟರೇಕೆ ನನಗೆ? ಆ ದೇವರು ಬಿಡುವುದಿಲ್ಲ, ಬಿಡುವುದಿಲ್ಲ. ಶಿವನೇ ಶಿವನೇ, ಹೋಗಿ ಸಭಾ ವಿಸರ್ಜನೆ ಹೋಗಿ, ನೀವೆಲ್ಲರೂ ನಿಮ್ಮ ಮನೆಗೆ ಹೋಗಿ, ನಿಮ್ಮ ಕಣ್ಣುಗಳಿಂದ ಹರಿಯುತ್ತಿರುವ ನೀರನ್ನು ಒರೆಸಿಕೊಳ್ಳಿ, ನಿಮ್ಮ ಪ್ರೀತಿಯ ರಾಜನಿಗೆ ಬಂದ ಕಷ್ಟವನ್ನು ತಿಳಿಯದ ನೀವು ಒದ್ದಾಡುವುದು ಬೇಡ. ಆದರೆ ನಾನೆಲ್ಲಿಗೆ ಹೋಗಲಿ? ಎಲ್ಲಿ ಹೋದರೂ ಶನಿ ಬಿಡಲಿಕ್ಕೆ, ಅದು ಅದು ಅಲ್ಲೊಂದು ಕತ್ತಲೆಯ ಕೋಣೆ, ಕತ್ತಲೆಯ ಕೋಣೆ ಕೈ ಬೀಸಿ ನನ್ನನ್ನು ಕರೆಯುತ್ತಿದೆ. ಊಟ ಮಾಡುವುದಕ್ಕೆ ಹೋದರೆ ಅನ್ನದಲ್ಲಿ ಶನಿ, ಸ್ನಾನ ಮಾಡುವುದಕ್ಕೆ ಹೋದರೆ ನೀರಿನಲ್ಲಿ ಶನಿ, ಸ್ನಾನ ಇಲ್ಲ, ಊಟ ಇಲ್ಲ, ಸಂಧ್ಯಾ ವಂದನೆ ಇಲ್ಲ, ಕೊಳಕು ಬಟ್ಟೆ ಹೆಚ್ಚೆ ಹೆಚ್ಚೆ ಹೆಚ್ಚೆ. ಕತ್ತಲೆ ಕೋಣೆಯನ್ನು ಸೇರಿದರೆ ಆ ಕತ್ತಲೆಯಲ್ಲೂ ಶನಿ, ಶನಿ ಶನಿ, ಎಲ್ಲಿ ನೋಡಿದರೂ ಶನಿಮಯ. ಹಾಗಾದರೆ ನಾನೆಲ್ಲಿ? ಅಲ್ಲಿ ಒಂದು ಮನೆ, ಬಾಗಿಲ ಮೂಲೆಯಲ್ಲಿ ಒಂದು ಮನೆ,
ಅದರಲ್ಲೇ ಕೂತು ಬಿಡುತ್ತೇನೆ ಕೂತು ಬಿಡುತ್ತೇನೆ ಆಚಾರ ಹೀನನಾದೆ ವಿಚಾರ ಹೀನನಾದೆ ಅನ್ನ ಬಿಟ್ಟೆ ನೀರು ಬಿಟ್ಟೆ ದೇವರು ನಡೆಸಿದಂತೆ ಆಗ ನಡೆಸಿದಂತೆ ಆಗ ಅಂತಪ್ರವನ್ನು ಸೇರಿದಂತಹ ವಿಕ್ರಮಾದಿತ್ಯನು ಒಂದು ಮಾಸವನ್ನು ಕಳೆಯಲು ಒಂದು ತಿಂಗಳಾದರೂ ಅಂತಪ್ರದಿಂದ ಹೊರಗೆ ಬರುವಂತಹ ಲಕ್ಷಣ ಕಾಣುವುದಿಲ್ಲ ಯಾಕೆ ಹೀಗೆ ಹಾಗೆಂಬ ಪ್ರಶ್ನೆಗೆ ಉತ್ತರ ಶನಿ ಪ್ರವೇಶವಾದದ್ದು ಉಜ್ಜಯಿನಿಗೆ ನನಗೆ ಕಷ್ಟ ಬರ್ತದೆ ಕನ್ಯಾ ರಾಶಿಗೆ ರಾಶಿ ಪ್ರವೇಶ ಮಾಡಿದಂತಹ ಶನಿ ನನ್ನ ಸಂಪತ್ತೆಲ್ಲವನ್ನೂ ಸೂರೆ ಮಾಡುತ್ತಾನೆ ನನ್ನ ಅಧಿಕಾರ ಸುಖ ಎಲ್ಲವೂ ನನ್ನಿಂದ ದೂರವಾಗುತ್ತದೆ ಎಂಬ ಕಾರಣದಿಂದ ಅಂತಪ್ರವನ್ನು ಸೇರಿದಂತಹ ವಿಕ್ರಮನು ಒಂದು ತಿಂಗಳಾದರೂ ಹೊರಗೆ ಬರುವುದಿಲ್ಲ ವಿಕ್ರಮಗೆ ಬುದ್ಧಿಮಂದವಾಗಿ ಹೋಯಿತು ಉಜ್ಜಯಿನಿಯ ಪ್ರಜೆಗಳು ಹೀಗಾಡುವುದಕ್ಕೆ ಆರಂಭ ಮಾಡಿದಂತಹ ಮಾತು ನಮ್ಮ ಅಗ್ರಹಾರದವರೆಗೂ ಬಂದಿದೆ ಇನ್ನು ಸುಮ್ಮನೆ ಕುಳಿತುಕೊಳ್ಳುವುದಕ್ಕಾಗುವುದಿಲ್ಲ ಎಂಬ ಕಾರಣದಿಂದ ಬ್ರಾಹ್ಮಣ ಸಮೂಹವನ್ನೇ ಸೇರಿಸಿದ್ದೇನೆ ವಿಕ್ರಮಾದಿತ್ಯನ ಅಂತಃಪುರವನ್ನೇ ಪ್ರವೇಶ ಮಾಡೋಣ ವಿಕ್ರಮಾದಿತ್ಯ ಪುರೋಹಿತರು ಏನು ಬಂದರೆ ನಾನು ಬರುವುದಕ್ಕೆ ಕಾರಣ ಉಂಟು ಅದೇನು ಅಂತ ನಿನಗೂ ಗೊತ್ತಿರಬಹುದು ವಿಕ್ರಮಾದಿತ್ಯ ಪ್ರತಿನಿತ್ಯವೂ ಸಭಾಸ್ಥಾನದಲ್ಲಿ ಪ್ರಜೆಗಳ ಕಷ್ಟ ನಷ್ಟವನ್ನ ವಿಚಾರಣೆ ಮಾಡಿ ಸರಿಯಾದಂತಹ ಅವರಿಗೆ ಮಾರ್ಗವನ್ನು ತೋರಿಸುವಂತಹ ನೀನೇ ಅಂತಃಪುರವನ್ನು ಸೇರಿದ್ದಿ ಇದಕ್ಕೆ ಕಾರಣ ಶನಿ ಪ್ರವೇಶವಾದದ್ದು ಕನ್ಯಾ ರಾಶಿಗೆ ರಾಶಿ ಪ್ರವೇಶವಾಗುತ್ತದೆ ನಿನಗೆ ಕಷ್ಟ ಬರ್ತದೆ ವಿಕ್ರಮಾದಿತ್ಯ ದೇವರಾಡಿದ ಮಾತು ಎಂದು ಸುಳ್ಳಾಗುವುದಿಲ್ಲ ಅಂತ ನೀನು ಭಾವಿಸಬೇಡ ದೇವಕ್ಕಿಂತಲೂ ದೊಡ್ಡ ಒಂದು ಶಕ್ತಿ ಉಂಟು ಯಾವುದೇ ಮಂತ್ರವನ್ನು ದೇವರೇ ಸೃಷ್ಟಿ ಮಾಡಿದ್ದೇನೂ ಅಲ್ಲ ಮಂತ್ರವನ್ನು ಋಷಿಮುನಿಗಳೇ ಬರೆದದ್ದು ಗಾಯತ್ರಿ ಮಂತ್ರವನ್ನು ಬರೆದದ್ದು ಬ್ರಹ್ಮದೇವರು ವಿಶ್ವಾಮಿತ್ರರೇ ಬರೆದದ್ದು ದೇವರು ಅದನ್ನು ಒಪ್ಪಿಕೊಂಡಿದ್ದಾರೆ ಅಂತರ್ಥ ಅಷ್ಟೇ ವಿಕ್ರಮಾದಿತ್ಯ ಆದ್ದರಿಂದಲೇ ದೇವರಿಗಿಂತಲೂ ಪ್ರಧಾನವಾದದ್ದು ಮಂತ್ರ ಪ್ರಪಂಚದಲ್ಲಿ ಒಂದು ಹುಲ್ಲು ಕಡ್ಡಿ ಅಲ್ಲಾಡುವುದಕ್ಕೂ ದೇವರ ಆಣತಿ ಬೇಕು ದೈವಾಧೀನಂ ಜಗತ್ ಸರ್ವಂ ಮಂತ್ರಾಧೀನಂತು ದೈವತ ಸತ್ಯ ಹಾಗೆಂದು ದೇವರನ್ನು ನಿಯಂತ್ರಣ ಮಾಡುವುದಕ್ಕೆ ಮಂತ್ರದಿಂದ ಸಾಧ್ಯವಾಗುತ್ತದೆ ಎಂಬುದನ್ನು ಜಯಮೇ ಜಯನೇ ಸರ್ಪಯಾಗದಲ್ಲಿ ತೋರಿಸಿಕೊಟ್ಟಿದ್ದಾನೆ ಋಷಿಮುನಿಗಳು ಹಾಗಿದ್ದರೆ ದೇವರಿಗಿಂತಲೂ ಮಂತ್ರ ದೊಡ್ಡದು ತನುಮಂತ್ರಂ ಬ್ರಾಹ್ಮಣಾಧೀನ ಬ್ರಾಹ್ಮಣೋ ಮಮ ದೇವತ ಆದ್ದರಿಂದ ಕೋಪದಲ್ಲಿ ಹೋದಂತಹ ಶನಿದೇವರನ್ನು ಸಂತೋಷದಿಂದ ತರಿಸುವುದಕ್ಕೆ ಸುಲಭವಾದಂತಹ ಮಾರ್ಗ ಉಂಟು ಶನಿರಾಜನ ಪೂಜೆ ಮಾಡಯ್ಯ ಹೀಗೆ ಶನಿರಾಜನ ಪೂಜೆ ಮಾಡಯ್ಯ ಹೀಗೆ ಹೀಗೆ ವಿಕ್ರಮಾದಿತ್ಯ ಶನಿ ದೇವರನ್ನು ತೃಪ್ತಿಪಡಿಸುವುದಕ್ಕೆ ಪೂಜೆಯನ್ನು ಮಾಡಬೇಕಾಗುತ್ತದೆ ಕೃತಾಯುಗದಲ್ಲಿ ಗ್ರಹಗಳಿಗೆ ಪ್ರತ್ಯೇಕವಾದಂತಹ ಪೂಜೆಯೇನು ಆರಾಧನೆಯೇನೂ ಇಲ್ಲ ಆದರೆ ಈ ಕಲಿಯುಗದಲ್ಲಿ ಗ್ರಹಗಳ ಆರಾಧನೆ ಅನಿವಾರ್ಯವಾಗುತ್ತದೆ ಆ ಕಾರಣದಿಂದ ಕೋಪದಿಂದ ಹೋದಂತಹ ದೇವರನ್ನು ಪ್ರೀತಿಯಿಂದ ತರಿಸುವುದಕ್ಕೆ ಯಾವ ಶನಿದೇವರನ್ನು ಅಪುತ್ರ ಮತಿಹೀನ ಎಂದು ಬೈದಿದ್ದೀಯೋ ಆ ದೇವರಿಗೆ ಪೂಜೆ ಮಾಡಬೇಕು ಕಪ್ಪಾದಂತಹ ಶನಿದೇವರಿಗೆ ಕಪ್ಪಾದಂತಹ ಎಳ್ಳಿನ ಧಾನ್ಯ ವಿಶೇಷವಾದದ್ದು ಅಂತಹ ದೇವರನ್ನು ಕಲಶದಿಂದಲೇ ಪೂಜೆ ಮಾಡಬೇಕು ದೇವರನ್ನು ಪೂಜೆ ಮಾಡುವುದಕ್ಕೆ ಮಾಧ್ಯಮ ಒಂದು ಬೇಕು ಪ್ರಪಂಚದಲ್ಲಿ ಎಲ್ಲಾ ಕಡೆಯಲ್ಲೂ ದೇವರಿದ್ದಾನೆ ಎಂಬುದನ್ನು ನಮಗೆ
ಬಲರಾಮನಿಗೆ ಪ್ರಹ್ಲಾದನೇ ತೋರಿಸಿಕೊಟ್ಟಿದ್ದಾನೆ ಖಂಡಿತ ಎಂಬ ಕಾರಣದಿಂದ ಗಾಳಿಗೆ ಪೂಜೆ ಮಾಡುವುದಕ್ಕಾಗೋದಿಲ್ಲ ಒಂದು ಪ್ರತಿಮೆ ಬೇಕು ಅದಲ್ಲ ಕಲಶ ಬೇಕು ಇಲ್ಲ ಸ್ವಸ್ತಿಗೆ ಬೇಕು ಇಲ್ಲ ಮಂಡಲ ಬೇಕು ದೇವರಿಗೆ ಕಲಶ ಪೂಜೆ ಯಾಕೆ ವಿಶೇಷ ಕಲಶಃ ಕೀರ್ತಿಮಾಯಶ್ಚ ಪ್ರಜ್ಞಾಂ ವೇದಾಂ ಶ್ರೀಂ ಭಗಂ ಯೋಗ್ಯತಾಂ ಪಾಪಹಾನಿಂಚ ಪುಣ್ಯವೃದ್ಧಿಂಚ ಸಾಧಯೇತ್ ಜೀವನದ ಪಾಪವನ್ನು ನಾಶ ಮಾಡುವುದಕ್ಕೆ ದೇವನಿಂದೆಯನ್ನು ಮಾಡಿದಂತಹ ನಿನ್ನ ಪಾಪವನ್ನು ಕಳ್ಕೊಳ್ಳುವುದಕ್ಕೆ ಕಲಶ ಪೂಜೆಯೇ ವಿಶೇಷವಾದದ್ದು ಆದ್ದರಿಂದ ಕಲಶದಲ್ಲಿ ಪೂಜೆ ಮಾಡಬೇಕು ಅಂತಹ ಶನಿಗೆ ದಾನದ ಮಂತ್ರಾದೀನಂತು ದೈವತ ಆ ದೇವರಿಗೆ ಎಷ್ಟು ಮಂತ್ರ ದೇವರ ಪೂಜೆಗೆ ಮಂತ್ರ ಏನು ನಿಯಮ ಇಲ್ಲ ಆದರೆ ದೇವರನ್ನು ದೂಷಣೆ ಮಾಡಿದಂತಹ ದೋಷಕ್ಕೆ ತೇವಿಸ ಜಪ ಸಹಸ್ರ 23,000 ಶನಿ ಜಪವನ್ನು ಮಾಡುವುದರ ಮುಖೇನವಾಗಿ ಶುದ್ಧಾಭಕ್ತಿಯಿಂದ ಪೂಜೆ ಮಾಡಬೇಕು ಇನ್ನು ಪೂಜೆ ಮಾಡಿದ ಮೇಲೆ ಅದು ದೇವರಣ ದೇವರಿಗೆ ನಾವು ಕೊಡುವುದಕ್ಕಾಗೋದಿಲ್ಲ ನಾವು ತಿನ್ನುವುದೆಲ್ಲವೂ ದೇವನದ್ದು ಎಂಬ ಕಾರಣದಿಂದ ಸಮರ್ಪಣೆ ಸಮರ್ಪಣಾ ಭಾವ ನೈವೇದ್ಯ ಅನ್ನುವುದು ದೇವರಿಗೆ ಮಾಡುವ ನಿವೇದನೆ ಅಂತರ್ಥ ಆ ಕಾರಣದಿಂದ ಪೂಜೆ ಅಂತ್ಯಭಾಗದಲ್ಲಿ ದಾನ ಧರ್ಮಾದಿಗಳನ್ನು ಮಾಡಬೇಕು ಏನು ಧರ್ಮ ಮಾಡಬೇಕು ಏನು ದಾನ ಮಾಡಬೇಕು ಶನಿದೇವನಿಗೆ ಪ್ರಿಯವಾದಂತಹ ಕೂಷ್ಟಮ ಫಲದ ದಾನ ನೀಟಾಗಿ ಕೊಡಿಸಯ್ಯ ನೀಟಾಗಿ ಕೊಡಿಸಯ್ಯ ಅಂದ್ರೆ ದಾನ ಮಾಡುವಾಗ ಒಳ್ಳೆಯ ಮನಸ್ಸಿನಿಂದಲೇ ದಾನ ಮಾಡಬೇಕು ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಆ ಕಾರಣದಿಂದ ನಿರ್ಮಲ ಮನಸ್ಸಿನಿಂದ ಶುದ್ಧ ಭಕ್ತಿಯಿಂದ ಶನಿದೇವರನ್ನು ಪೂಜೆ ಮಾಡಬೇಕು ಮಾಡಿದ್ರೆ ಏನು ಫಲಪ್ರಾಪ್ತಿ ಆಗುತ್ತದೆ ಕಷ್ಟಬಾರದ ರೀತಿ ಶನಿದೇವ ಕಾಯುವ ಆದ್ದರಿಂದ ಶುದ್ಧ ಭಕ್ತಿಯಿಂದ ಪೂಜೆ ಮಾಡಿದ್ರೆ ನಿನಗೆ ಶನಿ ರಾಶಿ ಪ್ರವೇಶ ಆಗುವುದಿಲ್ಲ ಆದರೂ ನಿನಗೆ ಅನುಕೂಲಕರವಾದಂತಹ ರಾಶಿಯಲ್ಲೇ ಯಾಕೆ ಗ್ರಹಗಳನ್ನು ತಡೆಯುವುದಕ್ಕೆ ಯಾರಿಂದಲೂ ಸಾಧ್ಯವಾಗುವುದಿಲ್ಲ ನಿನ್ನ ರಾಶಿ ಪ್ರವೇಶ ಆಗಲೇಬೇಕು ಅಂತಹ ಶನಿ ನಿನಗೆ ನಿಗ್ರಹವಾದಂತಹ ಶನಿ ಅನುಗ್ರಹ ಮಾಡುವುದಕ್ಕೆ ನಿನ್ನ ರಾಶಿ ಪ್ರವೇಶ ಆಗುವಂತಹ ಸ್ಥಿತಿಯಲ್ಲಿ ನಾವು ಯತ್ನ ಮಾಡುತ್ತೇವೆ ಆದ್ದರಿಂದ ಶುದ್ಧಾಭಕ್ತಿಯಿಂದ ಪೂಜೆ ಮಾಡು ಕಷ್ಟಬಾರದ ರೀತಿ ಶನಿದೇವ ಕಾಯುವ ಯಾವ ಶನಿದೇವನು ನಿನಗೆ ಕಷ್ಟ ಕೊಡ್ತೇನೆ ಅಂತ ಹೇಳಿದ್ದಾನೆ ಅಂತಹ ದೇವನೇ ನಿನ್ನನ್ನು ರಕ್ಷಣೆ ಮಾಡುತ್ತಾನೆ ಶುದ್ಧಾಭಕ್ತಿಯಿಂದ ಪೂಜೆ ಮಾಡು ನಿನ್ನ ಕಷ್ಟ ಪರಿಹಾರ ಆಗ್ತದೆ ಪುರೋಹಿತರೆ ರಾಜನ್ ಶನಿದೇವರ ಪೂಜೆಯನ್ನು ನೀವು ಹೇಳಿದ ರೀತಿಯಲ್ಲಿ ಮಾಡಿದರೆ ಕಷ್ಟ ಪರಿಹಾರ ಆಗ್ತದೆ ಶಾಸ್ತ್ರೀಯವಾದದ್ದು ಆಗ್ತದ ಆಗದು ಆಗದ ಆಗದು ಈಗ ಕೇಳಿರೆ ಬ್ರಾಹ್ಮಣರಿರ ಕೇಳಿ ಸಾಂಗದ್ಯೋ ಶನಿ ಪೂಜೆ ಚಕ್ರವರ್ತಿ ಬ್ರಾಹ್ಮಣ ಸಮುದಾಯವನ್ನೇ ಒಟ್ಟುಗೂಡಿಸಿಕೊಂಡು ಬಂದಿದ್ದೀರಿ ಚಕ್ರೇಶ್ವರನಾದಂತ ನಾನು ತಿಂಗಳಿನಿಂದ ರಾಜ್ಯಸಭೆಗೆ ಬರಲಿಲ್ಲ ರಾಜ್ಯದಲ್ಲಿ ಅರಾಜಕತೆ ಉಂಟಾಗಿದೆ ಇದಕ್ಕೆ ಪರಿಮಾರ್ಜನೆಯನ್ನು ಸೂಚಿಸುವುದಕ್ಕೆ ಬಂದಿದ್ದೀರಿ ಶನಿ ಪೂಜೆ ಮಾಡಬೇಕು ಅದರ ವಿಧಿವಿಧಾನ ಹೀಗೆ ಬೇಕಾಗುವ ಸಾಮಗ್ರಿ ಇಂತಿಷ್ಟು ಮಂತ್ರಗಳು ಹೀಗೆ ಅಂತ ಹೇಳುತ್ತಾ ಇದ್ದೀರಿ ಹೌದು ಸ್ವಾಮಿನ್ ಪೂರ್ವಕಾಲದಿಂದಲೂ ನಾವು ಈ ಉಜ್ಜಯಿನಿಯಲ್ಲಿ ಅದೆಷ್ಟೋ ದೇವಾನುದೇವತೆಗಳನ್ನು ಪೂಜೆಯಿಂದಲೋ ಯಾಗದಿಂದಲೋ ಯಜ್ಞದಿಂದಲೋ ಪ್ರಸನ್ನೀಕರಿಸಿಕೊಂಡು ಬಂದವರು ಅಲ್ವೇ ಪೂಜೆಯಿಂದ ದೇವರನ್ನು ಸಂತೃಪ್ತಿ ಪಡಿಸುವುದರ ಮೂಲಕ ನಮ್ಮ ಅಭೀಷ್ಟಗಳನ್ನು ಈಡೇರಿಸಿಕೊಂಡವರು ಉಜ್ಜಯಿನಿಯಲ್ಲಿ ಪಂಚಪರ್ವಗಳಿಗೆ ಯಾವ ಕಾಲಕ್ಕೂ ಕುಂದು ಬರಲಿಲ್ಲ ಆದ್ರೆ ಈಗ ನೀವು ಹೇಳುವ ಶನಿ ಪೂಜೆಯನ್ನು ಮಾಡುವುದಕ್ಕೆ ಸಾಧ್ಯ ಇಲ್ಲ ಆಗದಾಗದು ಈಗ ಯಾಕೆ ಸಾಂಗದಿಂ ಪೂಜೆಯನ್ನು ಮಾಡುವುದೇ ಇಲ್ಲ ಯಾಕೆ ಹೇಳುತ್ತಾ ಇದ್ದೇನೆ ಯಾಕೆ ದೇವೋತ್ತಮನ ಪೂಜೆಯನ್ನು ಮಾಡಬೇಕಾದ್ರೆ
ಸಕಲ ಪರಿಕರಗಳು ಶುದ್ಧವಾಗಿರಬೇಕು ಖಂಡಿತ ಸ್ಥಳ ಶುದ್ಧಿ ಆಗಬೇಕು ಮನೋಶುದ್ಧಿ ಆಗಬೇಕು ಆಗಬೇಕು ದೇಹ ಶುದ್ಧವಾಗಿರಬೇಕು ಆಗಬೇಕು ಬ್ರಹ್ಮಂಡ್ರೆ ನನ್ನನ್ನು ನೋಡಿ ದೇವರ ದೇವನಾದಂತ ಶನಿದೇವರು ಬಲಭಾಷೆಯನ್ನು ಹಾಕಿ ಹೋದ ಮೇಲೆ ಹೊತ್ತಿಗೆ ಸರಿಯಾಗಿ ಊಟ ಇಲ್ಲ ಸ್ನಾನ ಸಂಧ್ಯಾ ವಂದನೆ ಇಲ್ಲ ಉಗುರು ಕಚ್ಚಿಕೊಳ್ಳುತ್ತಾ ಇದ್ದೇನೆ ಅಸ್ಥಾನದಲ್ಲಿ ಕುಳಿತುಕೊಳ್ಳುತ್ತಾ ಇದ್ದೇನೆ ಅಂತಹ ಆಚಾರಹೀನ ವಿಚಾರಹೀನ ನಾನು ದೇವರ ಪೂಜೆಯನ್ನು ಸಾಂಗೋಪಸಾಂಗವಾಗಿ ಮಾಡುವುದಕ್ಕೆ ಸಾಧ್ಯವೇ ಖಂಡಿತ ಸಾಧ್ಯ ಇಲ್ಲ ಸಾಂಗದಿಂ ಪೂಜೆಯನ್ನು ಮಾಡುವುದೇ ಇಲ್ಲ ನಾನು ಅಪಾತ್ರನಾಗಿದ್ದೇನೆ ಅಲ್ಲದೆ ಯಾವ ದೇವರನ್ನು ಪೂಜಾ ವಿಧಿವಿಧಾನಗಳಿಂದ ಪ್ರಸನ್ನೀಕರಿಸಬೇಕಂತ ನೀವು ಈಗ ಹೇಳುತ್ತಾ ಇದ್ದೀರಾ ಆ ದೇವರೇ ನನ್ನ ಸಮ್ಮುಖದಲ್ಲಿ ಇರುವಾಗ ನನ್ನ ಹೃದಯ ಬಗಿದು ನಿವೇದನೆ ಮಾಡಿತಿ ದೇವರೇ ಅನಂತ ಅಪರಾಧ ಆಗಿ ಹೋಯಿತು ಕ್ಷಮೆ ಕೊಡಿ ಅಂತ ಆಗ ದೇವರು ಸ್ಪಷ್ಟವಾದ ಶಬ್ದಗಳಿಂದ ಹೇಳಿದ್ದಾರೆ ವಿಕ್ರಮ ನಿನಗೆ ಈಗ ಕ್ಷಮೆ ಇಲ್ಲ ಏಳೂವರೆ ವರ್ಷದ ಅಂತ್ಯಗಳಿಗೆಯಲ್ಲಿ ನನ್ನ ಬಗ್ಗೆ ನಿನ್ನ ನಾಲಿಗೆಯಿಂದ ಯಾವ ಶಬ್ದ ಬರುತ್ತದೆ ಆವಾಗ ಬರುತ್ತೇನೆ ನಿನಗೆ ಕ್ಷಮೆಯೋ ದಮೆಯೋ ಎಂಬ ತೀರ್ಮಾನ ಕೊಡುವುದಕ್ಕೆ ನಾನು ಬರ್ತೇನೆ ಅಂತ ಹೇಳಿದ್ದಾರೆ ಈ ಮಧ್ಯ ಕಾಲದಲ್ಲಿ ಅನಂತ ಕಷ್ಟವನ್ನು ಕೊಡುವಾಗ ನೀನು ನಂಬಿದ ಯಾವ ದೇವರ ದೇವರು ನಿನಗೆ ಸಹಾಯಕ್ಕೆ ಇಲ್ಲ ಬೇತಾಳ ಬರಲಾರ ಕಾಳಿಕಾ ದೇವಿಯ ವರಪ್ರಸಾದ ನಿನಗೆ ಲಭಿಸದೆ ಹೋಗುತ್ತದೆ ನನ್ನ ಆ ಒಂದು ಪಾಶ ನಿನ್ನ ಕುತ್ತಿಗೆಯಲ್ಲಿ ಇರುವ ತನಕ ಯಾವ ದೇವರು ನಿನಗೆ ಅನುಕೂಲಕಾರಕನಾಗಿರುವುದಿಲ್ಲ ಅಂತ ದೇವರೇ ಹೇಳಿದ್ದಾರೆ ಅಂತಹ ದೇವವಾಕ್ಯವನ್ನು ನಾವು ಪೂಜೆಯ ಮೂಲಕ ಉಲ್ಲಂಘಿಸುವುದಕ್ಕೆ ಸಾಧ್ಯವಿದೆಯೇ ಖಂಡಿತ ಸಾಧ್ಯ ಇಲ್ಲ ಆದರೆ ನಾನು ಹೀಗೇ ಉಳಿಯುತ್ತೇನ ಚಕ್ರವರ್ತಿಯಾಗಿ ನಾನು ಈ ಕತ್ತಲೆಯ ಕೋಣೆಯಲ್ಲಿ ರಾತ್ರಿ ಹಾಗೆಲ್ಲು ಹೀನ ಅವಸ್ಥೆಯಲ್ಲಿ ಬದುಕುವುದ ಇಲ್ಲ ಖಂಡಿತ ಇಲ್ಲ ನನ್ನ ತಪ್ಪು ನನಗೆ ಅರಿವಾಗಿದೆ ಮುನಿದು ಹೋದ ದೇವರನ್ನು ನನ್ನ ಹೃದಯ ಕಮಲದಲ್ಲಿ ಪ್ರತಿಷ್ಠಾಪಿಸಿ ಅವರನ್ನು ಪ್ರಸನ್ನೀಕರಿಸುತ್ತೇನೆ ಎಂಬ ಛಲ ನನಗಿದೆ ನನ್ನ ಈ ದೇಹವನ್ನೇ ಮಹಾಮಂಟಪ ಮಾಡಿ ಆ ಮಹಾಮಂಟಪದ ಮಧ್ಯದಲ್ಲಿ ಶನಿದೇವರ ಆ ಕಲ್ಪನಾ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿ ರಾತ್ರಿ ಹಗಲು ಕಣ್ಣೀರ ಅಭಿಷೇಕ ಅರ್ಚನೆ ಮಾಡುತ್ತೇನೆ ಅವರು ಏಳರೆ ವರ್ಷ ಕೊಡುವ ಕಷ್ಟ ಅದು ಕಷ್ಟ ಅಲ್ಲ ದೇವರ ಮಹಾಪ್ರಸಾದ ಅಂತ ಶಿರದಲ್ಲಿ ಧಾರಣೆ ಮಾಡುತ್ತೇನೆ ಸಕಲ ಕಷ್ಟಕ್ಕೂ ತಲೆ ಕೊಡುತ್ತೇನೆ ಅತ್ಯಂತ ವಿನೀತನಾಗಿ ದೇವರ ದೇವನಾದಂಥ ಶನಿದೇವರನ್ನು ಪ್ರಸನ್ನೀಕರಿಸುವುದರಿಂದ ಆ ದೇವರ ಬಾಯಿಯಲ್ಲೇ ನೀನು ಭಕ್ತ ಅಂತ ಹೇಳಿಸಿಕೊಳ್ಳುತ್ತೇನೆ ಆದ್ದರಿಂದ ಈಗ ಪೂಜೆ ಬೇಡ ಕಳವಳ ಪಡುವುದು ಯಾಕೆ ನೀವು ಕಳವಳ ಪಡುವುದು ಬೇಡ ನನಗಿನ್ನು ತಾಯಿ ತಂದೆ ಆ ಶನಿದೇವರು ಅವನ ಮನಸ್ಸಿಗೆ ತೃಪ್ತಿ ಬಂದಂತೆ ಮಾಡಲಿ ಅಲ್ವೇ ಆದ್ದರಿಂದ ಪೂಜೆ ಬೇಡ ಹೋಗಿ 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 ಶನಿದೇವರು ನಿನಗೆ ಕಷ್ಟ ಕೊಡಬಾರದೆಂಬುದೇ ನಮ್ಮ ಆಶಯ ಆದರೆ ನೀನು ಹೇಳಿದ ಹಾಗೆ ದೈವವಾಕ್ಯವನ್ನು ಮೀರುವುದಕ್ಕೆ ನಮಗೂ ಅಧಿಕಾರ ಇಲ್ಲ ಹಾಗೊಂದು ವೇಳೆ ದೇವರು ನಿನಗೆ ಕಷ್ಟವನ್ನು ಕೊಡುವುದೇ ಆದರೂ ಅದಕ್ಕೆ ಪರಿಮಾರ್ಜನೆಯನ್ನು ತಡ್ಕೊಳ್ಳುವಂತಹ ಶಕ್ತಿಯನ್ನು ನಿನ್ನ ಇಷ್ಟ ದೇವರು ನಿನಗೆ ಅನುಗ್ರಹ ಮಾಡಲಿ ಅಂತ ಆಶೀರ್ವಾದ ಮಾಡ್ತೇವೆ ಬರ್ತೇವೆ ಶನಿ ರಾಜ ಬಂದನು ಉಜ್ಜಯಿನಿ ನಗರಿಗೆ ಉಜ್ಜಯಿನಿ ನಗರಿಗೆ ಕಲಿರಾಜ ಬಂದನು ಉಜ್ಜಯಿನಿ ನಗರಿಗೆ ಬಲವಾದ ಅಲ್ಪ
ಮಂತ್ರವನ್ನು ಕಲಿರಾಜ ತಾರೆ नमस्कार ए तुम्हारा हिंदी मालूम नहीं है ना ए तुम्हारा भाषा तुम्हारा भाषा नम भाषा कन्नड कन्नड़ी कन्नड़ ए थोड़ा थोड़ा नमगू कन्नड़ बरता है नमस्कार नमस्कार ए नम परिचय आगलिल्ल ए निम्मदु जाति यावुदु यावुदु तुम्हारा जाति नम्मदु हिंदू हिंदू ए अमर जाति मुंदु हिंदू अच्छा ए बोले तो तुम्हारा जाति हिंदू अमर जाति मुस्लिम मुस्लिम बोले तो मुंदु ಮತ್ತೆ ನಾವು ಕೂತದ್ರಲ್ಲೂ ನೀವು ಹಿಂದೂ ನಾವು ಮುಂದು ಬಿಡಿ ಅದೇನು ದೊಡ್ಡದ್ದಲ್ಲ ಹಾಗಾದ್ರೆ ನಿಮ್ಮದು ಜಾತಿಯಲ್ಲಿ ಹಿಂದೂ ಏ ನಾವು ಮುಸ್ಲಿಂ ಇದು ಹೇಗೆ ಆಯಿತು ಹೇಗೆ ಕಾರಣ ಉಂಟು ಏನದು ಏ ನನಗೆ ಗೊತ್ತುಂಟು ನಾನು ಹೇಳ್ತದೆ ಏ ನಿಮಗೆ ದೇವರುಂಟು ಹೌದು ಏ ಕೈಸ ಕೈಸ ದೇವರುಂಟು ನಮಗೆ ಗಣಪತಿ ರಾಮ ಕೃಷ್ಣ ಏ ಬಹುತ್ ದೇವರುಂಟು ಇಷ್ಟು ದೇವರಿದ್ದು ನೀವು ಹಿಂದೆ ಹೇಗೆ ಆಯಿತು ನೀವು ರಾಮ ದೇವಸ್ಥಾನಕ್ಕೆ ಹೋಗ್ತದೆ ಅರೆ ರಾಮ ನಮಗೆ ಒಳ್ಳೇದು ಕೊಡು ಹೇಳ್ತದೆ ಗಣಪತಿ ದೇವಸ್ಥಾನಕ್ಕೆ ಹೋಗ್ತದೆ ಗಣಪ ನಮ್ಮನ್ನು ಒಳ್ಳೇದು ಮಾಡು ಹೇಳ್ತದೆ ಹೀಗೆ ಹತ್ತು ಹಲವಾರು ದೇವಸ್ಥಾನಕ್ಕೆ ಹೋಗ್ತದೆ ನಮಗೆ ಒಳ್ಳೇದು ಕೊಡು ನಮಗೆ ಒಳ್ಳೇದು ಮಾಡು ಹೇಳ್ತದೆ ಆದರೂ ನೀವು ಹಿಂದೆ ಕೂತ್ಕೊಂಡಿತ್ತು ಯಾಕೆ ಆ ದೇವರು ಒಳ್ಳೇದು ಮಾಡ್ತದೆ ಅಂತ ಈ ದೇವರು ನೋಡುದು ಈ ದೇವರು ಒಳ್ಳೇದು ಮಾಡ್ತದೆ ಅಂತ ಆ ದೇವರು ಮಾಡುದು ಅದು ಮಾಡಲಿಲ್ಲ ಇದು ಮಾಡಲಿಲ್ಲ ಹಾಗಾಗಿ ನೀನು ಕೂತ ಜಾಗ ಬಿಡಲೇ ಇಲ್ಲ ನಾವು ಮಾತ್ರ ಹಾಗೆ ಅಲ್ಲ ಹೇಗೆ ನಮ್ಮದು ಅಲ್ಲ ದೇವರು ಇಲ್ಲ ಅಲ್ಲ ದೇವರು ಅಲ್ಲ ದೇವರು ಇಲ್ಲ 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 ಇವತ್ತು ತಿರುಗಾಟಕ್ಕೆ ಹೋಗಿತ್ತು ಹಾಗೆ ಅಲ್ಲ ಅಲ್ಲ ದೇವರು ಇಲ್ಲ ಬೋಳಿತ್ತು ಉಂಟು ಅಲ್ಲಿಗೆ ಹೋಗ್ತದೆ ಅರೆ ಅಲ್ಲ ಅಂತ ನಾವು ಕೂಗ್ತದೆ ಹಾಗಾಗಿ ಅಲ್ಲ ಒಬ್ಬನೇ ಆದ್ರಿಂದ ಬರ್ತದೆ ನಮಗೆ ಒಳ್ಳೇದು ಮಾಡ್ತದೆ ಮತ್ತೆ ನೀವು ದೇವರು ಕೊಟ್ಟದ್ದು ಇಟ್ಟುಕೊಳ್ಳಿಕ್ಕೆ ಗೊತ್ತಿಲ್ಲ ನಿಮಗೆ ನೀವು ದೇವಸ್ಥಾನಕ್ಕೆ ಹೋಗ್ತದ ದೇವರಲ್ಲಿ ಹಾಗೆ ಕೈ ಮುಗಿತದೆ ಎರಡೂ ಕೈಯನ್ನು ಜೋಡಿಸಿ ಮುಗಿತದೆ ಎಲ್ಲಿಯಾದರೂ ದೇವರಿಗೆ ಮನಸ್ಸಾಗಿ ಪಕ್ಕನೆ ಕೊಟ್ಟರೆ ಅದು ಪುಸ್ತಕ ಕೆಳಗೆ ಹೋಗುದಲ್ವಾ ನಾವು ಮಾತ್ರ ಹಾಗೆ ಅಲ್ಲ ಎರಡೂ ಕೈಯನ್ನು ಅಂಗಾತಾನ ಹಿಡಿದು ಅರೆ ಅಲ್ಲ ನಮಗೆ ಒಳ್ಳೇದು ಕೊಡು ಹೇಳಿದರೆ ಸಾಕು ದೇವರು ಕೈ ತುಂಬ ಕೊಡ್ತದೆ ನಾವು ಒಳ್ಳೇದು ಆಗ್ತದೆ ಹಾಗಾಗಿ ನಾವು ಮುಂದು ತುಮರ ಜಾತಿ ಹಿಂದೂ ಮತ್ತೆ ಒಂದು ವಿಷಯ ಹೇಳ್ತದೆ ನಿನಗೆ ಎಲ್ಲವದರಲ್ಲಿಯೂ ಯಾವ ಕಾರ್ಯಕ್ರಮ ಮಾಡುವುದಾದರೂ ನೀವು ಪೂಜಿಸುವುದು ಯಾರನ್ನ ಗಣಪತಿ ದೇವರು ಗಣಪತಿಯನ್ನ ಅವನಿಗೆ ನಿಮ್ಮ ಮೇಲೆ ಸ್ವಲ್ಪ ಕೋಪ ಉಂಟು ಯಾಕೆ ಅದು ಒಂದು ಕೆಲಸ ಆಯಿತು ಒಂದು ಸಣ್ಣದು ಕತೆ ಹೇಳ್ತದೆ ನಾನು ಹೇಳಿ ಈ ಮೂರು ಜಾತಿಯ ಆದ್ಮಿ ಮೂರು ಜಾತಿ ಒಳ್ಳೆತ್ತು ಹಿಂದು ಮುಸ್ಲಿಂ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಲ್ಲ ಕ್ರಿಶ್ಚಿಯನ್ ಅದೇ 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 ಮೂರು ಜಾತಿ ಆದ್ಮಿ ಒಂದು ದಿನ ಇದು ತಿರುಗಾಟಕ್ಕೆ ಹೊರಟಿತ್ತಂತೆ ತಿರುಗುತ್ತಾ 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 ಹೋಗಿ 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 ಮುಂದೆ ಹೋಗುವಾಗ ಒಂದು ಹೊಳೆ ಸಿಕ್ಕಿತ್ತು ಹೊಳೆ ಅದನ್ನು ದಾಟಬೇಕು ಅಂತ ಆಲೋಚನೆ ಮಾಡುವಾಗ ಅಲ್ಲಿ ದೋಣಿ ಇತ್ತಂತೆ ಆ ದೋಣಿಯ ಮೇಲೆ ಈ ಮೂರು ಮಂದಿ ಕೂತ್ಕೊಂಡು ಮುಂದೆ ಹೋಯಿತು ಮಧ್ಯ ಒಳಗೆ ಹೋಗುವಾಗ ಏನಾಯ್ತು ಜೋರು ಗಾಳಿ ಬಂತು ದೋಣಿ ಮಗುಚಿತ್ತು ದೋಣಿ ಮಗುಚಿದಾಗ ಮೂರು ಜನ ಆದ್ಮಿ ಏ ನೀರಿನಲ್ಲಿ ಒಳಗೆ ಏ ಕೆಳಗೆ ಮೇಲೆ ಹೋಗ್ಲಿಕ್ಕೆ ಶುರುವಾಯಿತು ಮೂರು ಜನ ಆದ್ಮಿ ನೀರಿನಲ್ಲಿ ಕೆಳಗೆ ಮೇಲೆ ಹೋಗ್ಲಿಕ್ಕೆ ಶುರು ಮಾಡಿತ್ತು ದೋಣಿ ಮುಳುಗಿತ್ತು ಹೌದೌದು ಆವಾಗ ಈ ನಮ್ಮ ಜಾತಿ ಆದ್ಮಿ ಉಂಟಲ್ಲ ಅವ ದಡ ಮಾಡಲಿಲ್ಲ ಏನು ಮಾಡಿಲ್ಲ ಅರೆ ಅಲ್ಲ ನಾನು ಸಾಯ್ತದೆ ಏ ನನಗೆ ಬಚಾವ್ ಮಾಡು ಅಂತ ಕೂಗಿತ್ತು ಬಚಾವ್ ಮಾಡಿದ್ರ ಆವಾಗ ನಮ್ಮ ಜಾತಿ ಅಲ್ಲ ಓಡಿ ಬಂದು ಏ ನಮ್ದು ಜಾತಿಗೆ ಬಚಾವ್ ಮಾಡಿತ್ತು ಅಲ್ಲಿಗೆ ಕಿಶನ್ ಇಲ್ಲ ಅವ ಕೂಗಿದ್ದು ಯೇಸು ನಾನು ಸಾಯ್ತದೆ ನನ್ನನ್ನು ಬಚಾವ್ ಮಾಡು ಹೇಳಿದ
ಏನಾಯ್ತು? ಅಲ್ಲಿಗೆ ಯೇಸು ಓಡಿ ಬಂದು ಆ ಜಾತಿ ಆದ್ಮಿಗೆ ಬಚಾವ್ ಮಾಡಿತ್ತು. ನಿಮ್ದು ಇಂದು ಇಲ್ಲ, ಇಂದುಗೇನಾಯ್ತು? ಅವನು ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾ ಇದ್ದ. ಅವ ಗಣಪನನ್ನು ಕೂಗಿದ, ಗಣಪ ಓಡಿ ಬಾ, ನನ್ನನ್ನು ಏ ರಕ್ಷಣೆ ಮಾಡು ಅಂತ ಮಾಡಿದ್ರು. ಇದನ್ನು ಕೇಳಿದ ತಕ್ಷಣ ಗಣಪ ತಡ ಮಾಡಲಿಲ್ಲ, ಓಡಿ ಬಂದ. ಓಡಿ ಬಂದು ಒಳೆಯ ದಡದ ಮೇಲೆ ನಿಂತು ಇವ ಮುಳುಗುದನ್ನು ಲೆಕ್ಕ ಮಾಡ್ತಾ ಇದ್ದಾನಂತೆ. ಆವಾಗ ನಮ್ಮ ಜಾತಿಯ ನಮ್ಮ ದೇವರು ಕೇಳಿತು, ನಮ್ಮ ಜಾತಿಯ ಆದ್ಮಿಗೆಲ್ಲ ನಾವು ಬಚಾವ್ ಮಾಡಿತ್ತು, ನಿಮ್ಮ ಆದ್ಮಿಗೆ ನೀನು ಯಾಕೆ ಬಚಾವ್ ಮಾಡಲಿಲ್ಲ, ಯಾಕೆ ನಿಂತು ನೋಡ್ತದೆ ಕೇಳಿತಂತೆ. ಆವಾಗ ಗಣಪ ಹೇಳಿದಂತೆ, ಅವ ಇನ್ನೂ ಸ್ವಲ್ಪ ನೀರು ಕುಡಿಬೇಕು, ಯಾಕೆ ವರ್ಷದಲ್ಲಿ ಒಂದು ತಿಂಗಳು ನನ್ನನ್ನು ಪೂಜಿಸಿ ಇದೇ ಒಳಗೆ ಗುಳುಂ ಅಂತ ತಂದು ಒತ್ತಿದ ಹಾಕಿದ್ದಾನೆ. ಹಾಗಾಗಿ ಬರೇ ಅವ ಹಾಕಿದ್ದು ಮಾತ್ರ ಅಲ್ಲ, ದೋಳು ಕುಣಿತದಿಂದ ತಂದು ಹಾಕಿದ್ದ ಅವ. ನಾನು ಮುಳುಗುವಾಗ ಅವ ಕುಣಿತಾ ಇದ್ದ, ಈಗ ಅವ ಮುಳುಗುವಾಗ ನಾನು ಲೆಕ್ಕ ಹಾಕ್ತಾ ಇದ್ದೇನೆ, ಹಾಗಾಗಿ ಸ್ವಲ್ಪ ಇರಲಿ ಅಂತ ಹೇಳಿದ್ದ. ಹಾಗನ್ನುವಾಗ ಗಣಪನಿಗೂ ನಿಮ್ಮ ಮೇಲೆ ಕೋಪ ಉಂಟು ಅಂತಾಗಲಿಲ್ವಾ? ಹೌದಲ್ವಾ? ಹಾಗಾಗಿ ಗಣಪನಿಗೂ ನಿಮ್ಮ ಮೇಲೆ ಕೋಪ ಇರುವುದರಿಂದ ನೀವು ಹಿಂದೆ ನಾವು ಮುಂದೆ ಆದದ್ದು ಸ್ವಾಮಿ. ಆದ್ರೆ ಒಂದು ಮಾತು ಹೇಳ್ತೇನೆ, ಹಿಂದೂಗಳಲ್ಲಿ ಒಂದು ಕ್ರಮ ಉಂಟು, ಹೆಣ್ಣಿನಲ್ಲಿ ದೇವರನ್ನು ಕಾಣ್ತಾರೆ. ಹೌದಾ? ಹೆಣ್ಣು ಅಂತ ಹೇಳಿದ್ರೆ ದೇವರು ಪೂಜಿಸ್ತಾರೆ, ದೇವರನ್ನು ಕಾಣ್ತಾರೆ. ಹೌದಾ? ಇಲ್ಲ, ನಮ್ಮ ಜಾತಿಯಲ್ಲೇ ದೇವರನ್ನು ಕಾಣುವುದು. ನೋಡಿ, ನಮ್ಮ ಜಾತಿಯ ಹೆಂಗಸರಿಗೆ ಎಲ್ಲ ಮುಸುಕು ಹಾಕ್ತೇವೆ. ಹೌದಾ? ಕಾರಣ ಉಂಟು, ದೇವರು ಎಲ್ಲವರನ್ನೂ ಕಾಣುತ್ತಾನೆ. ದೇವರನ್ನು ಯಾರಾದರೂ ಕಾಣುತ್ತಾನಾ? ಹಾಗೆ ಮುಸುಕಾಕಿದ ನಮ್ಮ ಹೆಣ್ಣು ಮಕ್ಕಳು ಎಲ್ಲವರನ್ನು ನೋಡುತ್ತಾರೆ, ಆದ್ರೆ ಅವರನ್ನು ಯಾರು ನೋಡ್ಲಿಕ್ಕೆ ಇಲ್ಲ. ಯಾಕೆ? ಹೆಣ್ಣಿನಲ್ಲಿ ದೇವರನ್ನು ಕಾಣುವುದಂದ್ರೆ ಹಾಗೆ ಸ್ವಾಮಿ. ಹಾಗಾಗಿ ಆ ಮಟ್ಟಿಗೆ ಮಾತೇ ಇಲ್ಲ, ಹೋಗಲಿ ಬಿಡಿ. ಮಾತನಾಡುತ್ತಾ ಇದ್ರೆ ಇಲ್ಲಿ ಕಾರ್ಯಕ್ರಮಕ್ಕೆ ತೊಂದರೆ ಆಗ್ತದೆ ಎನ್ನುವುದು ನನಗೆ ಅರ್ಥ. ಆದ್ರಿಂದ ಇನ್ನು ನನ್ನದು ಮಾತಿಲ್ಲ, ನನ್ನ ಪರಿಚಯ ಆಗಿರ್ಲಿಕ್ಕಿಲ್ಲ. ಏ ನನ್ ನೋಡು, ನಾನು ಕುದುರೆ ತಂದಿತ್ತು ಇಲ್ಲಿ. ಹೌದೌದು. ಈ ಕುದುರೆ ನೀನು ತಗೊಳ್ತದೆ? ನಮ್ಗೆ ಬೇಡ. ನಮ್ಗೆ ಬೇಡ. ಬೇಡವ? ಇದು ತಗೊಳ್ಳಿಕ್ಕೆ ಯಾರು ಜನ ಉಂಟು? ಜನ ಅರಸರಲ್ಲಿ ಎಲ್ಲಿಯಾದ್ರೂ ಹೋಗಿ. ಹೌದಾ? ಹಾಗಾದ್ರೆ ಉಜ್ಜಯಿನಿ ಆಸ್ಥಾನಕ್ಕೆ ಹೋಗ್ತದೆ. ಅರೆ ಕುದುರೆ ವ್ಯಾಪಾರಿ, ಹೊರಗಿನಿಂದ ಬಾರಿ ಬೊಬ್ಬೆ ಗೋಡ ಗೋಡ. ಹಾಗಾದ್ರೆ ಯಾರೋ ಒಬ್ಬ ಕುದುರೆ ವ್ಯಾಪಾರಿ ಬಂದಿದ್ದಾನೆ. ಗೋಡ ಅಂದ್ರೆ ಕುದುರೆ. ಅವನ ಭಾಷೆ ಕೇಳುವಾಗ ನಮ್ಮವಲ್ಲ, ಹೊರದೇಶದಿಂದ ಬಂದಿದ್ದಾನೆ ಅಂತ ಅರ್ಥ ಆಗ್ತದೆ. ಆದ್ರೆ ಕುದುರೆ ಎಂಬ ಶಬ್ದ ನಮ್ಮ ಕಿವಿಗೆ ಬಿದ್ದ ಕೂಡಲೇ ನಮ್ಮಲ್ಲಿ ಬದಲಾವಣೆ. ಏನು ಬೇಡ ಅಂತ ಕತ್ತಲೆ ಕೊನೆಯಲ್ಲಿ ಇದ್ದ ನಾನು, ನನಗೆ ಬೇಕು ಗೋಡ. ಬೇಕೆಂದ ಮೇಲೆ ಇಲ್ಲಿ ಕೂತ್ಕೊಳ್ಳುವುದಲ್ಲ, ಹೊರಗೆ ಬಂದು ನೋಡ್ತೇನೆ ಅಂತ. ಕುದುರೆ ಹೊರದೇಶದ ಕುದುರೆ ಕಾರವಾನ. ಇವನ ವೇಷ ಬೇರೆ, ಭಾಷೆ ಬೇರೆ. ನಮಗೆ ಎಲ್ಲ ಭಾಷೆ ಬರ್ತದೆ ಬಿಡಿ. ಇವನಲ್ಲಿ ಸ್ವಲ್ಪ ಮಾತಾಡಬೇಕು. ಓಯ್, ಅರೆ ಸಲಾಂ ವಾಲೇಕುಂ ಸಲಾಂ. ನಿನ್ನದು ವಾಲೇಕುಂ ಸಲಾಂ, ನಮ್ಮದು ನಮಸ್ಕಾರ. ಅಚ್ಚಾ ಅಚ್ಚಾ ಅಚ್ಚಾ, ಕುದುರೆ ವ್ಯಾಪಾರಿ. ಅಚ್ಚಾ, ನಮ್ಮ ಊರಿನವಲ್ಲ, ಹೊರದೇಶದಿಂದ ಬಂದವ. ಅರಬಿ ಅರಬಿಯಿಂದ ಬಂದಿತ್ತು ನಾನು. ಕುದುರೆ ತುಂಬಾ ಮಾರಿ ಆಗಿದೆ. ಆ ಕುದುರೆ ಒಂದು ಕುದುರೆ ತಂದದ್ದಲ್ಲ. ಎಷ್ಟಿತ್ತು? ಒಂದು ನೂರು ಕುದುರೆ ಇತ್ತು. ಒಂದು ನೂರು? ಏ, ತೊಂಬತ್ತೊಂಬತ್ತು ಮಾರಾಟ ಹೋಗಯ್ಯ, ಅವ್ರು ಏಕ್ ಬಚ್ಚಗಯ್ಯ. ಎಲ್ಲ ತೊಂಬತ್ತೊಂಬತ್ತನ್ನು ಮಾರಿದ್ದಿ. ಹೌದೌದು. ಒಂದನ್ನು ತಂದಿದ್ದಿ, ಒಂದು ಉಳಿದಿತ್ತು. ಈಗ ನಾನು ಬಂದಿದ್ದೇನೆ. ನನ್ನ ಪರಿಚಯ ಆಯ್ತಾ? ಆ ಪರಿಚಯ ಈಗ ನೋಡಿದಷ್ಟೇ ಅಲ್ಲ. ನಾನು ಹಾಗಾಗಿ ಹೇಳಬೇಕಾಗ್ತದೆ, ನಾನು ಮಹಾರಾಜ. ಓ, ಉಜ್ಜಯಿನಿಯ ಮಹಾರಾಜ್ ವಿಕ್ರಮಾದಿತ್ಯ ಅಂದ್ರೆ ನಾನೇ. ಅಚ್ಚಾ, ಸಲಾಂ ವಾಲೇಕುಂ ಸಲಾಂ. ನಿನ್ನ ಸ್ವರ ಕೇಳಿತ್ತು. ಬಂದೆ, ನೋಡಿದೆ. ಒಂದು ವ್ಯಾಪಾರ ಮಾಡುವಂತ ಮನಸ್ಸಾಯ್ತು. ಹೌದಾ? ಹೌದು. ವ್ಯಾಪಾರ ಮಾಡಬೇಕಾದ್ರೆ ಅದಕ್ಕೊಂದು ಬೆಲೆ ಅಂತ ಉಂಟಲ್ವಾ? ಹೌದೌದೌದು. ಈ ಕುದುರೆಯ ಬೆಲೆ ಎಷ್ಟು?
ಅರೆ ಮಹಾರಾಜ, ನೀನು ಒಂದು ಸಂಗತಿ ಮಾಡು. ಸಂಗತಿಯ? ಹೌದು. ಏನು? ಕುದುರೆಯನ್ನು ನೋಡಿದಾಗ ಬೆಲೆ ಕಟ್ಟುವುದು ಬೇಡ. ಈ ಕುದುರೆ ನಿನಗೆ ಬೇಕು ಅಂತಾದ್ರೆ ಏ, ನಂದು ಕುದುರೆಗೆ ನೀನು ಒಂದು ಸಲ ಹತ್ತು. ಹತ್ತು? ಅಜ್ಜಾ, ಏ ಬೊಳ್ಳೆತ್ತು ಕೂತ್ಕೋ ಕೂತ್ಕೋ. ಏ, ಒಂದು ಸಲ ನೀನು ಹತ್ತಿದ್ರೆ ನನಗೆ ಏನು ಕೊಡುವುದು ಬೇಡ. ಒಂದು ಸಲ ಕೂತ್ಕೊಂಡು ಒಂದು ಸಲ ಸವಾರಿ ಮಾಡು. ಅದು ಹೇಗೆ ಓಡ್ತದೆ, ಹೇಗೆ ಎಲ್ಲಿ ಹೋಗಿ ನಿಲ್ತದೆ ಇದನ್ನು ನೋಡಿದ ಬಳಿಕ ನಾನು ನೀನು ವ್ಯವಹಾರ ಆದರೆ ಕ್ರಯ ಮಾಡುವ. ಸಾರಿಯ ಮಾಡದೆ ತುರಗದ ಕ್ರಯ ಕೇಳಿ ಸರಿ ಬರುವುದುಂಟೆ ಮಹಾರಾಜ ದೊರೆಯೇ ಅಲ್ಲವೇ ಇದು ನಿನ್ನ ಮಾತು? ಅಚ್ಚಾ, ಅದು ನನಗೆ, ನಾನು ಮತ್ತೆ ಯಾಕೆ ಗಡಿಬಿಡಿಯಲ್ಲಿ ಭಾಗವತರಿಗೆ ಕೆಲಸ ಕೊಡಲಿಲ್ಲ? ಹೌದಪ್ಪ, ಹೌದು. ಈಗ ಸವಾರಿ ಮಾಡಬೇಕು. ಒಂದು ಸಲ ನನ್ನ ಕುದುರೆ ಮೇಲೆ ಕೂತ್ಕೋ. ಹಾ, ಕೂತ್ಕೊಂಡು ಒಂದು ಹೊಡಿ. ಆ ಬಾರ್ಕೋಲ್ ಕೊಡು. ಏರಿದ್ದೇನೆ ಕುದುರೆ, ಮಾಡ್ತಾ ಇದ್ದೇನೆ ಸವಾರಿ. ಸರಿ, ಏನು ಏನು ಹೇಳಲಿ, ಏನು ಹೇಳಲಿ ಶನಿಯ ಮಹಿಮೆಯ, ಶನಿಯ ಮಹಿಮೆಯ, ಮಾತು. ಸವಾರಿ ಮಾಡು ಮಹಾರಾಜ, ಕುದುರೆಯ ಬೆನ್ನಿಗೆ ಏರಿ ಸವಾರಿ ಮಾಡುತ್ತಾ ಇದ್ದೇನೆ. ಪರಮಾಶ್ಚರ್ಯ, ಪರಮಾಶ್ಚರ್ಯ! ಅಶ್ವರದಯ ರಥಕಲ್ಪಾದಿ ವಿದ್ಯೆಯನ್ನು ತಿಳಿದಂತ ನಾನು ಭರತ ಖಂಡದ ಮೂಲೆ ಮೂಲೆಗೆ ಅಶ್ವ ಸವಾರಿ ಮಾಡಿದವ. ಆದರೆ ಇಂತಹ ಒಂದು ಕುದುರೆಯನ್ನು ನಾನು ನನ್ನ ಜೀವಿತದಲ್ಲಿ ಕಂಡಿಲ್ಲ. ಅದು ಅದು ನೋಡಬಾರದೆ. ಈ ಕುದುರೆ ನನ್ನ ಮೈ ಮನಗಳನ್ನು ಸರಿಯಾಗಿ ಅರ್ಥವಿಸಿಕೊಂಡು ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಕ್ಕುತ್ತಾ ಸಡಗರದಿಂದ ನನ್ನನ್ನು ಹೊತ್ತೊಯ್ಯುವ ಆ ಪರಿಯನ್ನು ನೋಡಿ ನಾನು ಪ್ರೇಮಿತನಾದೆ, ಉಲ್ಲಸಿತನಾದೆ, ಹರ್ಷಿತನಾದೆ, ಪ್ರಭಾವಿತನಾದೆ. ಘನಪರಾಕ್ರಮ ಉಳ್ಳ ಕುದುರೆಯು ಮನಕ್ಕೆ ಹರ್ಷವಾಗುವಂತೆ ನಡೆಯುತ್ತಿರಲು ಚ ಚ ಛ ಕುದುರೆಯ ಅಂದ ಚಂದ ಚ ಚ ಚ ಏನೂ ಬೇಡ. ದುಃಖದ ಸಾಗರದಲ್ಲಿ ಮುಳುಗಿ ಹೋದ ಈ ಚಕ್ರೇಶ್ವರ ಈ ಕುದುರೆಯ ಮೈ ಸ್ಪರ್ಶ ಮಾಡಿದ ಮಾತ್ರಕ್ಕೆ ನನ್ನ ಮೈ ಮನಗಳಲ್ಲಿ ಹುದುಗಿದ ಸಮಸ್ತ ದುಃಖವು ನಿವಾರಣೆಯಾಯಿತು. ಕ್ಷಣದಿಂದ ಕ್ಷಣಕ್ಕೆ ನನಗೆ ಉಲ್ಲಾಸ ಏರುತ್ತಾ ಇದೆ. ಇದು ಯಾವ ದೇವರ ಮಹಿಮೆ, ಇದು ಯಾವ ದೇವರ ಮಹಿಮೆ! ಆದರೆ ಒಂದು ಮಾತು ಸತ್ಯ, ಇಂತಹ ಒಂದು ಕುದುರೆ ನನ್ನ ಬಳಿ ಇದ್ರೆ ನನಗೆ ಇನ್ನು ಮುಂದೆ ಯಾವ ದುಃಖವೂ ಯಾವ ಕಷ್ಟವೂ ಬರುವುದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇದನ್ನು ಬಿಡಬಾರದು, ತಡ ಮಾಡಬಾರದು. ವೈ ಸವಾರಿ ಮಾಡಿದೆ, ಕುದುರೆ ಆದೀತು. ಹೌದಾ? ಈಗ ಬೆಲೆ ಒಳ್ಳೇದಾಯ್ತಲ್ಲ. ನಾನು ಹೇಳಿದ ಹಾಗೆ ಕುದುರೆಗೆ ಹೊಡೆದಿದ್ಯಲ್ಲ. ಹೌದು. ಒಂದು ಹೊಡಿತು ಆದ್ರೆ ಬೆಲೆ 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 ಅಬುಲ ಒಂದು ಈ ಕುದುರೆಗೆ ಬೆಲೆ ಎಷ್ಟು ಗೊತ್ತಾ? ಅಬ್ಲ ಜೋಡಿ ಕದು ಅರ್ಬ ಸಾಬ ಅಚ್ಚಾ ಅದು ಹುಸ್ಕೋ ಬೇಕಾದಿ ಅಬು ಹುಸ್ಕೋ ಅಬ್ಬಸಾ ಅಬ್ಬಸಾ ಅಬ್ಬಸಾ
अब हम उसको देख दे जाकर सलले वो महाराजा उसको मैं एक लाख रुपए सलले वो महाराजा उसको मैं एक लाख हो ये गा सुनो राजा सही बोले अपने अरे नंदु कुद्रे मेले कूतकोंडित्तु हौदु कूतकोंडु अंद चंद नोडित्तु कुद्रे ओडित्तु ಇದು ಭಾರಿ ಮನಸ್ಸಿಗೆ ನಿನ್ಗೆ ಒಳ್ಳೇದಾಯ್ತು. ಆಯ್ತು, ಈಗ ಕ್ರಯ ಕೇಳ್ತದೆ. ಹೌದು, ಈ ಕುದುರೆ ಉಂಟಲ್ಲ, ಇದು ನಂದು ಗೋಡಕ್ಕೆ 1 ಲಕ್ಷ ರೂಪಾಯಿ. ಎಷ್ಟು? 1 ಲಕ್ಷ ರೂಪಾಯಿ. 1 ಲಕ್ಷ. ಅಚ್ಛಾ, ನಿನ್ನ ಭಾಷೆಯಲ್ಲೇ ಹೇಳಿದ್ದು ನೀನು. ಅಚ್ಛಾ ಅಚ್ಛಾ, ಹೇಗೆ 1 ಲಕ್ಷ ರೂಪಾಯಿ? ಅಬ್ಲಕ್ ಗೋಡೆ ಕಜಾಲ್ ಕೋಲೋ ತುಮ್ ಅರ್ಬ ಸಾಹಿಬಾ ಅಬ ಹಮ್ ಉಸ್ಕೂ ದೇಖಾ ಲೇ ಜಾಕರ್ ಸಲಾಲೆ ಮಹಾರಾಜ ಉಸ್ಕಾ ಮೋಲ್ 1 ಲಕ್ಷ ಹೋಯಂಗ. ಅಲ್ವಾ ಬುಡದ್ದೆಲ್ಲ ಹೇಳಲಿಕ್ಕೆ ಜನ ಬೇರೆ ಉಂಟು ಅಂತ ನಾನು ತುದಿದು ಮಾತ್ರ ಹೇಳಿದ್ದು. ಅದೇ ಗೊತ್ತಿಲ್ಲದಿದ್ರೆ ಬುದ್ಧಿಯನ್ನೇ ಹಿಡಿಬೇಕು. ಈಗ ನಮ್ಗೆ ಅದು ಗೊತ್ತಿಲ್ಲ ಎಂಬುದು ಅರ್ಥ ಅಲ್ಲ, ಗೊತ್ತಿದ್ದದ್ದು ಪೂರ್ತಿ ಹೇಳಿದ್ರೆ ಇವತ್ತು ಮುಗಿಯುತ್ತಿಲ್ಲ. ಹೌದಾ? ಹೌದೌದು. ಈಗ 1 ಲಕ್ಷ. ಅಚ್ಛಾ, ಯಾಕೆ ಇದು ಕುದುರೆಗೆ ಯಾಕೆ ಅಷ್ಟು ಅಂದ್ರೆ ಅಷ್ಟು ಯಾಕೆ 1 ಲಕ್ಷ ಯಾಕೆ? ಇದರಲ್ಲಿ ವಿಶೇಷ ಗುಣ ಉಂಟು ಮಹಾರಾಜ್. ಏನದು? 1 ಮಾರ್ ಉಪರ್ ಜಾತಾ ಹೈ ಔರ್ 1 ಮಾರ್ ನೀಚೆ ಜಾತಾ ಹೈ. ಒಂದು ಒಡಿತು ಆದ್ರೆ ಮೇಲೆ ಹೋಗ್ತದೆ, ಮತ್ತೊಂದು ಒಡಿತು ಆದ್ರೆ ಕೆಳಗೆ ಹೋಗ್ತದೆ. ಅದು ಓಡ್ಲಿಕ್ಕೆ ಶುರು ಮಾಡುವಾಗ ಇಂದಿನಿಂದ ವಾಯು ಬಿಡ್ತದೆ, ಕುದುರೆ ಮುಂದೆ ಹೋಗ್ತದೆ. ವಾಯು? ಅಚ್ಛಾ, ಹೊಟ್ಟೆ ಹಾಳಾಗಿದೆ. ಇದು ಅದಲ್ಲ, ಕೆಟ್ಟ ವಾಯು ಅಲ್ಲ, ವಾಯು ವೇಗವನ್ನು ಮೀರಿ ಹೋಗ್ತದೆ. ಹೊಟ್ಟೆ ಹಾಳಾದ್ರೆ ಕೆಟ್ಟ ವಾಯು ಬರುವುದು, ಇದು ಹಾಗೆ ಅಲ್ಲ. ಹಿಂದಿನಿಂದ ಹೋಗ್ತದೆ, ಹೊರಗಿನಿಂದ ಗಾಳಿ ಹೋಗ್ತದೆ, ವಾಯು ವೇಗ ಕುದುರೆ ಮುಂದೆ ಹೋಗ್ತದೆ. ಹಾಗಾಗಿ ಇದಕ್ಕೆ ನಾನು 1 ಲಕ್ಷ ರೂಪಾಯಿ ಹೇಳಿದ್ದು. ಮಹಾರಾಜ್, ನಾನು ಅರಬಿಯಿಂದ ಹೊರಡುವಾಗ ಇದು ಒಂದೇ ಕುದುರೆ ತಂದದ್ದಲ್ಲ. ಹೌದಾ? 100 ಕುದುರೆ ತಂದಿತ್ತು. ಎಲ್ಲಿ ಹೋಯ್ತದು? 99 ಮಾರಾಟ ಹೋಗಯ್ಯ ಅವ್ರು ಏಕ್ ಬಚ್ಚಿಗಯ್ಯ ಅಂತ ನಾನು ಹೇಳಿತ್ತಲ್ಲ, 99 ಮಾರಾಟ ಆಗಿ ಇದು ಒಂದು ಉಳಿಯುವುದಕ್ಕೆ ಕಾರಣ ಉಂಟು. 99 ಕುದುರೆಗಳನ್ನ ನಾನು ಕಂಪ್ತಿಗೆ ಕೊಟ್ಟಿತ್ತು. ಕಮ್ಮಿಗೆ? ಕಮ್ಮಿಗೆ ಕೊಟ್ಟಿತ್ತು. ಇದು ಮಾತ್ರ ಹೆಚ್ಚು ಕ್ರಯ. ಅದು ಯಾಕೆ? ನೀನು ಕಾರಣ ಉಂಟು. ಏನು? ನೀನು ನನ್ನೊಂದಿಗೆ ಕುದುರೆ ತಗೊಳ್ತದೆ ಅಂತ ಸಚ್ಚಿ ಹೇಳ್ತದೆ ನಾನು. ಹೌದಾ? ಹೌದು. 99 ಕುದುರೆ ಉಂಟಲ್ಲ. ಹೌದು. ಅದಲ್ಲ, ಕುದುರೆಗೆ ಹುಟ್ಟಿದ್ದು ಕುದುರೆ ಅಲ್ಲ. 99 ಕುದುರೆ, ಅದು ಕುದುರೆಗೆ ಹುಟ್ಟಿದ್ದು ಕುದುರೆ ಅಲ್ಲ. ಅದಲ್ಲ, ಕತ್ತೆಗೆ ಹುಟ್ಟಿದ್ದು ಕುದುರೆ. ಹೀಗೆ ಹೀಗೆ ಕಣ್ಣು ಆ ಕಡೆ ಹೋಗ್ತದೆ, ಮತ್ತೆ ಯಾರಿಗೆ ಹುಟ್ಟಿದ್ದು ಆ ಕಡೆ? ಇದು ಮಾತ್ರ ಹಾಗೆ ಅಲ್ಲ, ಇದು ಕುದುರೆಗೆ ಹುಟ್ಟಿದ್ದು ಕುದುರೆ. ಹೌದಾ? ಜಾತಿ ಕುದುರೆ. ಅಚ್ಛಾ, ಅದಕ್ಕೆ ಮತ್ತೆ ನಾವು ಯಾರಿಗೂ ಮೋಸ ಮಾಡುವ ಜಾತಿ ಅಲ್ಲ. ಮೋಸ ಮಾಡುವುದಿಲ್ಲ, ಮೋಸ ಆಗ್ತದೆ. ಮೋಸ ಮಾಡುವುದು ಬೇರೆ, ಮೋಸ ಆಗುವುದು ಬೇರೆ. ಹೌದು, ನಾವು ವ್ಯಾಪಾರದಲ್ಲಿ ಯಾವಾಗಲೂ ಮೋಸ ಮಾಡುವುದಿಲ್ಲ. ಆದ್ರೆ ನಾವು ಹೊಣೆ ಅಲ್ಲ. ಆದ್ರೆ ಆದ್ರೆ ಇದು ಮಾತ್ರ, ಇದು ನಾನು ನಿಮಗೆ ಮೋಸ ಮಾಡುವುದಿಲ್ಲ. ಯಾಕೆ? ಯಾಕೆ? ಕುದುರೆಗೆ ಕತ್ತೆ ಮೋಸ ಮಾಡಿದ್ದಕ್ಕೆ ನಾವು ಹೊಣೆಯ. ಹಾಗಾಗಿ ಇದು ಅಚ್ಚಾ ಕುದುರೆ, ಆದ್ರಿಂದ 1 ಲಕ್ಷ ರೂಪಾಯಿ. 1 ಲಕ್ಷ? ಅಚ್ಚಾ, ಯಾಕೆ ಅಂತ ಕೇಳಿದ್ರಿ ನಿನ್ನ ಉತ್ತರ? ಏನಯ್ಯ ರಾಜೇಂದ್ರ ಎನ್ನ ಏನಯ್ಯ ರಾಜೇಂದ್ರ ಎನ್ನ ಅಶ್ವದ ಮಹಿಮಾ ನಿಮ್ಮ ಗೊತ್ತಲ್ಲ ಬೇಳುವೆನೆಂದ ಒಂದು ಬೆಟ್ಟನು ಹೊಡೆ ಹಾರೋದು ಗಗನಕ್ಕೆ ಒಂದು ಬೆಟ್ಟನು ಹೊಡೆ ಹಾರೋದು ಗಗನಕ್ಕೆ ಇದರ ಸಾ
ಸಾಮರ್ಥ್ಯವು ಹೀಗೆಂದು ಹೇಳೆ ಎನಯ್ಯ ರಾಜೇಂದ್ರ. ಕಾರವಾನ ಒಂದು ಬೆಟ್ಟನು ಹೊಡೆ ಹಾರುವುದು ಗಗನಕ್ಕೆ. ಏಕ್ ಮಾರ್ ಉಪರ್ ಜಾತಾಯ್ ಔರ್ ಏಕ್ ಮಾರ್ ನೀಚೆ ಜಾತಾಯ್. ಖಂಡಿತ ಇದು ಮಹಿಮೆ. ಆದ್ದರಿಂದ 100,000. ಆದ್ರೆ ಚಕ್ರೇಶ್ವರನಾದಂತ ನಾನು ಪರೀಕ್ಷೆ ಮಾಡುತ್ತೇನೆ. ನಿನ್ನ ಕೈಯಲ್ಲಿರುವ ಬಾರುಗೋಲ್ ಕೊಡು, ಏರ್ತೇನೆ ಕುದುರೆಗೆ. ಕೇಳಿ ನನ್ನ ಮೈ ಮನಗಳಲ್ಲಿ ಉತ್ಸಾಹ ಮೇರೆ ಮೀರಿ ಹರಿಯಿತು. ಚಕ್ರೇಶ್ವರ ವಿಕ್ರಮಾದಿತ್ಯ 60,000 ಕುದುರೆಯ ಸರದಾರ, ಭರತ ಖಂಡದ ಮೂಲೆ ಮೂಲೆಗೆ ಅಶ್ವಸವಾರಿ ಮಾಡಿದಂತಹ ಧೀಮಂತ ಅಶ್ವಸವಾರ. ಆದರೆ ನನ್ನ ಜೀವಿತದಲ್ಲಿ ಕುದುರೆ ಎಂದು ನಭೋ ಮಾರ್ಗಕ್ಕೆ ಏರುತ್ತದೆ, ಹಾರುತ್ತದೆ ಎಂಬ ಅನುಭವ ಇಷ್ಟರವರೆಗೆ ನನಗೆ ಆದದ್ದಿಲ್ಲ. ಈ ಕಾರವಾನ ಹೇಳಿದ ಪರೀಕ್ಷೆ ಮಾಡಬೇಕು ಎಂಬ ಉದ್ದೇಶದಿಂದ ಓಡುತ್ತಿರುವ ಕುದುರೆಯ ಬೆನ್ನಿಗೆ ಬೀಳುತ್ತೆ. ಅದು ಅದು ನನ್ನ ಪೆಟ್ಟನ್ನು ತಿಂದ ಈ ಕುದುರೆ ನನ್ನನ್ನು ಹೊತ್ತು ಓಡುತ್ತಾ ಇದೆ, ಅತ್ಯಂತ ವೇಗದಿಂದ ಓಡುತ್ತಾ ಇದೆ. ಮನಸ್ಸು ಉಲ್ಲಸಿತವಾಗಿದೆ. ಓಡು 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 ಓಡುತ್ತಾ ಓಡುತ್ತಾ ಕುದುರೆ ಒಮ್ಮೆಲೆ ನೆಲ ಬಿಟ್ಟಿದೆ, ಗಾಳಿಯಲ್ಲಿ ತೇಲುತ್ತಾ ಇದೆ. ನನ್ನನ್ನು ಹೊತ್ತೊಯ್ದು ಭೂಮಿಯನ್ನು ದಾಟಿದೆ, ಸಪ್ತ ಸಾಗರ ದಾಟಿ ಹೋಯಿತು, ದಿಗಂತವನ್ನು ಸೇರಿತು. ದಿಗಂತ ಸೇರಿದ ಕುದುರೆ ಗಗನ ಮಾರ್ಗಕ್ಕೆ ನೆಗೆಯುತ್ತಾ ಇದೆ. ಅತ್ಯಂತ ವೇಗದಿಂದ ಊರ್ಧ್ವ ಮುಖಿಯಾಗಿ ನನ್ನನ್ನು ಹೊತ್ತು ಗಗನ ಮಾರ್ಗದಲ್ಲಿ ಸುಳಿಯುತ್ತಾ ಇದೆ, ಸುತ್ತುತ್ತಾ ಇದೆ. ಸೂರ್ಯಲೋಕ, ಚಂದ್ರಲೋಕ, ಗ್ರಹಲೋಕ, ತಾರಾಲೋಕ ಎಂಬ ಸಮಸ್ತ ಊರ್ಧ್ವ ಲೋಕಕ್ಕೆ ಕುದುರೆ ನನ್ನನ್ನು ಹೊತ್ತು ಅತ್ಯಂತ ವೇಗದಲ್ಲಿ ಓಡುತ್ತಾ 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 ಪ್ರದಕ್ಷಿಣೆ ಹಾಕುತ್ತಾ ಇದೆ. ಛೇ ಛೇ, ಈ ಕುದುರೆ ನನ್ನ ನಿಯಂತ್ರಣಕ್ಕೆ ಸಿಗುವುದೇ ಇಲ್ಲ. ಅಯ್ಯೋ ಶಿವನೇ, ಈ ಕುದುರೆ ಹೀಗೆ ಓಡುತ್ತಾ ಇದ್ದರೆ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಗುವುದಕ್ಕೆ ಸಾಧ್ಯವಿದೆ. ಆದ್ದರಿಂದ ಇದನ್ನು ದರೆಗೆ ಹೇಗೆ ಇಳಿಸಲಿ? ಛೇ ಶೂರ ವಿಕ್ರಮ, ನಾನು ನನ್ನ ದಮನಿ ದಮನಿಗಳಲ್ಲಿ ಕ್ಷಾತ್ರ ತೇಜಸ್ಸು ಇದೆ. ಮೇರೆ ಮೀರಿ ಹೋಗುತ್ತಾ ಇರುವ ಈ ಅಶ್ವವನ್ನು ದರೆಗೆ ಇಳಿಸಲೇಬೇಕಾದಂತಹ ಅನಿವಾರ್ಯತೆ ಇದೆ. ಅದಕ್ಕಾಗಿ ಕೊಟ್ಟಬೆಟ್ಟು ವಿಕ್ರಮಾದಿತ್ಯ ಆಸ್ಥಾನದವರೆಗೆ ಬಂದು ಕುದುರೆ ವ್ಯಾಪಾರಿ ಒಬ್ಬ ಬಂದಿದ್ದಾನೆ ಎನ್ನುವ ಕಾರಣದಿಂದ ನಾನು ಹೇಳಿದಂತೆ ಕ್ರಯ ಕೊಡ್ತೇನೆ ಅಂತ ನಾನು ಹೇಳಿದ ಕುದುರೆಯನ್ನು ಏರಿದೆ. ನಾನು ಯಾರು, ನನ್ನ ಯೋಗ್ಯತೆ ಏನು ಎನ್ನುವುದು ನಿನಗೆ ಅರ್ಥ ಆಗಲಿಲ್ಲ. ನಾನೇ ಶನಿ, ಈ ರೂಪದಲ್ಲಿ ಬಂದದ್ದು ಮಾತ್ರ ಅಲ್ಲ, ನಿನಗೆ ಹಿಡಿದಿದ್ದೇನೆ. ನನ್ನ ಪರಾಕ್ರಮ ಏನು, ನನ್ನ ಯೋಗ್ಯತೆ ಏನು ಎನ್ನುವುದನ್ನು ಇನ್ನೂ ನೀನು ತಿಳಿದುಕೊಳ್ಳಬೇಕಾಗಿದೆ. ಹಾಗಾಗಿ ಇನ್ನು ಈ ವೇಷ ನಮಗೆ ಅಗತ್ಯ ಇಲ್ಲ. ಇಲ್ಲಿಗೆ ವೇಷವನ್ನು ಬಿಟ್ಟು ಅವನನ್ನು ಹಿಡಿಯುವುದಕ್ಕೆ ಹೋಗ್ತೇನೆ. ನಾನು ಹೋಗ್ತೇನೆ ಎಂದ ಮಾತ್ರಕ್ಕೆ ಇಲ್ಲಿದ್ದವರು ಯಾರು ಹೇಳಬೇಡಿ, ಎಲ್ಲೂ ಹೋಗಬೇಡಿ. ಎಲ್ಲಿಯಾದರೂ ವಿಕ್ರಮನ ಪರಿಸ್ಥಿತಿ ಏನಾಗ್ತದೆ ಎನ್ನುವುದು ಗೊತ್ತಾಗುವ ತನಕ ಇಲ್ಲಿಂದ ಯಾರಾದರೂ ಎದ್ದು ಹೋದರೆ ವಿಕ್ರಮನನ್ನು ಬಿಟ್ಟು ನಿಮಗೆ ಹಿಡಿದೇನು. ಜಾಗ್ರತೆ ಜಾಗ್ರತೆ ಜಾಗ್ರತೆ.
ಭೂಮಿಗೆ ಇಳಿಸಿದೆ ಕುದುರೆ ಭೂಮಿಗೆ ಬಂದಿಳಿದಿದೆ ಬೆನ್ನಿನಿಂದ ಕೆಳಗಿಳಿದು ನೋಡುತ್ತೇನೆ ಇದು ಯಾವ ಪ್ರದೇಶ ನನಗೆ ಅರ್ಥವೇ ಆಗುತ್ತಾ ಇಲ್ಲ ನನ್ನ ಉಜ್ಜಯಿನಿ ಯಾವ ದಿಕ್ಕಿಗಿದೆ ಗೋಚರವೇ ಬರುತ್ತಾ ಇಲ್ಲ ಬಲು ಭಯಂಕರವಾದ ಕಾಡು ಹಗಲಿಗೆ ಕತ್ತಲೆ ದುಷ್ಟ ಮೃಗಗಳ ಆ ಗರ್ಜನೆ ವಿಷ ಜಂತುಗಳ ಹರಿಯುವಿಕೆ ರುದ್ರ ರಮಣೀಯವಾದಂತಹ ಪ್ರದೇಶ ನನ್ನ ಉಜ್ಜಯಿನಿ ಎಲ್ಲಿದೆ ಯಾವ ಕಡೆ ಐತೆ ಅಯ್ಯೋ ಹಸಿವು ಬಾಯಾರಿಕೆ ಶಿವನೇ ಈ ಕಾಡಿನಲ್ಲಿ ಉಣ್ಣುವುದಕ್ಕೆ ತಿನ್ನುವುದಕ್ಕೆ ಕುಡಿಯುವುದಕ್ಕೆ ಎಲ್ಲಿ ಏನು ಸಿಗಬಹುದು ಮರಗಳಲ್ಲಿರುವ ಹಣ್ಣನ್ನು ತಿನ್ನಬೇಕು ಬದಿಯಲ್ಲಿ ಹರಿಯುತ್ತಿರುವ ನದಿಯ ನೀರನ್ನು ಕುಡಿಯಬೇಕು ಅದಕ್ಕಾಗಿ ಏರಿ ಬಂದ ಕುದುರೆಯನ್ನು ಮರಕ್ಕೆ ಬಿಗಿದೆ ನದಿಯತ್ತ ಓಡಿ ಬಂದೆ ಎರಡೂ ಕೈಗಳಿಂದ ನೀರನ್ನು ಎತ್ತಿ ಬಾಯಿಗೆ ತಂದೆ ಶಿವನೇ ಹರಿಯುವ ನದಿಯೇ ಬತ್ತಿ ಹೋಯಿತು ನದಿ ಮಾಯಕ್ಕಾಗಿ ಹೋಯಿತು ಕೈಯಲ್ಲಿದ್ದ ನೀರು ಇಲ್ಲವಾಗಿದೆ ಹಿಂದೆ ತಿರುಗಿ ನೋಡುವಾಗ ಆ ಭಯಂಕರವಾದಂತಹ ಕಾಡು ಮಾಯಕ ಯಾಕೆ ಯಾಕೆ ಎಂತಹ ಮಾಯಾಲೋಕಕ್ಕೆ ನಾನು ಬಂದೆ ನನ್ನ ಉಜ್ಜಯಿನಿಯಲ್ಲಿ ನನ್ನ ಜನ ಅಯ್ಯೋ ಹಸಿವು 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 ಹೆದರಬೇಕಾದ ಅಗತ್ಯ ಇಲ್ಲ ನನ್ನಲ್ಲಿ ಕುದುರೆ ಇದೆ ಮಹಿಮಾನ್ವಿತ ಕುದುರೆ ಕ್ಷಣಾರ್ಧದಲ್ಲಿ ಉಜ್ಜಯಿನಿಯನ್ನು ಸೇರಬಹುದು ಅದಕ್ಕಾಗಿ ಕುದುರೆ ಕಟ್ಟಿದ ಮರದ ಬಳಿಗೆ ನೋಡುತ್ತೇನೆ ಶಿವನೇ ಕುದುರೆ ಮಾಯಕ ಮರ ಮಾಯಕ ಕುದುರೆ ಮಾಯಕ ಅದೇ ಕುದುರೆ ಮಾಯಕ ಆದ ಜಾಗದಿಂದ ಒಂದು ಕಾಗೆ ಎತ್ತರಕ್ಕೆ ಹಾರಿ ಹೋಗುತ್ತಾ ಇದೆ ಕುದುರೆ ಮಾಯಕ ಕಾಗೆ ಓ ಈಗ ಅರ್ಥ ಆಯ್ತು ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯ ನೀನೇ ಬಲ್ಲೆ ನಿನ್ನ ದೀನನಾಥ ನೀನೇ ಎಂದೇ ದೀನನಾಥ ನೀನೇ ಎಂದೇ ನಿನ್ನ ಮಾಯ ನೀನೇ ಬಲ್ಲೆ ಎಲ್ಲ ಕಾಯೋ ಭಾರ ನಿನ್ನದೇ ಎನ್ನ ಕಾಯೋ ಭಾರ ನಿನ್ನದೇ ದೀನನಾಥ ಶಂಭುಲಿಂಗ ಮನಮುನಿ ಪೋಷ ಮನಮುನಿ ಪೋಷ ಓ ಶಂಭುಲಿಂಗ ಸೂರ್ಯ ಸುಪುತ್ರ ತಿಳಿದೆ ದೇವ ತಿಳಿದೆ ಇದು ನಿನ್ನ ಮಾಯೆ ಅಂದು ರಾಜಸಭೆಯಲ್ಲಿ ನನ್ನ ಸನ್ಮುಖದಲ್ಲಿ ಬಲು ಭಾಷೆ ಆಡಿದ್ದೆ ದೇವ ಆಡಿದ್ದೆ
ದೇಶಭ್ರಷ್ಟನನ್ನಾಗಿಸುತ್ತೇನೆ, ಉಣ್ಣುವುದಕ್ಕೆ ಅನ್ನ ಸಿಗದ ಹಾಗೆ ಮಾಡುತ್ತೇನೆ, ಕುಡಿಯುವುದಕ್ಕೆ ನೀರಿಲ್ಲದ ಹಾಗೆ ಮಾಡುತ್ತೇನೆ, ನಿಲ್ಲುವುದಕ್ಕೆ ವಸತಿ ಇಲ್ಲದ ಹಾಗೆ ಮಾಡುತ್ತೇನೆ. ದಿನನಿತ್ಯ ಕೋಟಿ ಕೋಟಿ ಬಡ ಜನರಿಗೆ ಅನ್ನದಾನ ಮಾಡುತ್ತಾ ಇದ್ದ ಈ ಚಕ್ರೇಶ್ವರ ಇಂದು ಕಾಡ ಸೊಪ್ಪಿಗೂ ಆ ತೋಡಿನ ನೀರಿಗೂ ಗತಿಯಿಲ್ಲದ ಸ್ಥಿತಿ ಬಂದು ಬಿಟ್ಟಿತಯ್ಯ, ಬಂದು ಬಿಟ್ಟಿತು. ಇದಕ್ಕೆಲ್ಲ ಕಾರಣ ಕಲಿಯುಗದ ಅವತಾರ ಮೂರ್ತಿಯಾದ ಆ ಸೂರ್ಯ ಸುಪುತ್ರ. ನಿನ್ನ ಮಾಯೆಯ ನೀನೆ ಬಲ್ಲೆ ದೀನನಾಥ ದೇವರೇ, ನಿನ್ನನ್ನು ತಿಳಿಯದೆ ಆ ದುರ್ಮದದಿಂದ ನಾನು ನಿಂದಿಸಿ ಬಿಟ್ಟೆ ದೇವ. ಎನ್ನ ಕಾಯುವ ಭಾರ ನಿನ್ನದು, ಕಷ್ಟ ಕೋಟಲೆಗಳನ್ನೇ ಕೊಡು, ದೇಶ ಭ್ರಷ್ಟನನ್ನಾಗಿಸು, ರಾಜ್ಯ ಭ್ರಷ್ಟನನ್ನಾಗಿಸು, ನನ್ನ ಪರಿವಾರ ಇಲ್ಲದ ಹಾಗೆ ಮಾಡು. ಆದರೆ ನಿನ್ನ ಪಾದವನ್ನು ಬಿಡೆನು ದೇವ, ಪಾದವನ್ನು ಬಿಡೆನು. ಕತ್ತಲಾಗುತ್ತಾ ಇದೆ, ಅದು ಅದು ಆ ಮರದ ಬುಡಕ್ಕೆ ಬಂದು ಮಲಗಿಬಿಟ್ಟೆ, ದೇವರ ಧ್ಯಾನ ಮಾಡಿ ಮಲಗಿಬಿಟ್ಟೆ. ಬೆಳಗಾಯಿತು, ಎದ್ದು ನೋಡುತ್ತೇನೆ ತಲೆಯ ಕಿರೀಟ ಮಾಯಕ, ಅಂಗಾಂಗದಲ್ಲಿದ್ದ ನನ್ನ ರಾಜ ಪೋಷಾಕುಗಳು ಮಾಯಕ, ಯಾರೋ ಕಳ್ಳರು ಬಂದು ಅಪಹರಿಸಿಕೊಂಡು ಹೋದ್ರು. ನಡುವಿನಲ್ಲಿ ಒಂದು ತುಂಡು ಕುಂಟು ಮಾತ್ರ ಬಟ್ಟೆ. ಈಗ ನನ್ನನ್ನು ನೋಡಿದರೆ ಚಕ್ರೇಶ್ವರ ಅಂತ ಯಾರು ಪರಿಚಯ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಬೀದಿ ಭಿಕಾರಿಯಾಗಿ ಹೋಯ್ತು. ಮರದ ಬೇರಿನ ಮೇಲೆ ಕುಳಿತು ಕಣ್ಣೀರ್ ಗರೆಯುತ್ತಾ ನನ್ನ ಸ್ಥಿತಿಯನ್ನು, ನನ್ನ ಮತಿಯನ್ನು, ನನ್ನ ಗತಿಯನ್ನು ನಿಲ್ಲಿಸುತ್ತಾ ಕಾಲ ಕಳೆಯುವುದರಲ್ಲಿ ಅರ್ಥ ಇಲ್ಲ. ಯಾಕೆ ಮನುಷ್ಯ ಕೊಟ್ಟ ಕಷ್ಟ ಅಲ್ಲ, ದೇವರು ಕೊಟ್ಟ ಕಷ್ಟ, ದೇವರು ಕೊಟ್ಟ ಕಷ್ಟ ಇದನ್ನು ಸ್ವೀಕರಿಸಬೇಕು. ಆದ್ದರಿಂದ ಹೇಳಬೇಕು ಹೇಗೆ, ಶೂರವಿಕ್ರಮ ಶೂರವಿಕ್ರಮ ಎದ್ದು ಹೊರಟನು, ಕಾಮಲಿಂದ ನಾಮ ನಗರಿಗೆ ಮರುತದಾರಿಲಿ ಮೆಲ್ಲ ಮೆಲ್ಲನೆ ವ್ಯಸನದಿಂದ ಮರುತದಾರಿಲಿ ಮೆಲ್ಲ ಮೆಲ್ಲನೆ ವ್ಯಸನದಿಂದ ವಿಕ್ರಮಾದಿತ್ಯ ಜೀವಂತ ಸ್ವರ್ಗಾರೋಹಣವಲ್ಲಿ ಮಾಡಿದ ಪುಣ್ಯಾತ್ಮ, ಜಗನ್ಮಾತೆಯಿಂದ 1,000 ವರ್ಷದ ಆಯುಷ್ಯ ಪ್ರದಾನ ಮಾಡಿದ ವಿಕ್ರಮಾದಿತ್ಯ, 55 ದೇಶದ ದೊರೆ ಕಪ್ಪ ಕಾಣಿಕೆ ಸ್ವೀಕರಿಸಿದ ವಿಕ್ರಮಾದಿತ್ಯ ಇಂದು ಬೀದಿ ಭಿಕಾರಿ ಶನಿದೇವರ ಮಹಿಮೆ ಆದರೂ ಎದೆಗುಂದಬಾರದು. ಶೂರವಿಕ್ರಮನಾಗಿ ನಾನು ಎದ್ದು ನಿಂತೆ, ನಡೆದೆ ಎಷ್ಟು ಊರು, ಎಷ್ಟು ಗ್ರಾಮ, ಎಷ್ಟು ಕೇರಿ, ಎಷ್ಟು ಓಣಿ, ಎಷ್ಟು ದೇಶ, ರಾತ್ರಿ ಹಗಲು ನಡೆದೆ. ಎಲ್ಲಿ ಹೋದರೂ ಯಾರೂ ನನ್ನನ್ನು ಕರೆದು ಮಾತಾಡುವುದಿಲ್ಲ. ಎಲ್ಲಿಂದ ಬಂದೆ, ಎಲ್ಲಿ ಉಂಡೆ, ಎಲ್ಲಿ ತಿಂದೆ, ಎಲ್ಲಿ ಮಿಂದೆ, ಎಲ್ಲಿ ಕುಂದೆ, ಯಾರು ಮಾತಾಡುವುದಿಲ್ಲ. ಕೈಕಾಲು ಸೋತು ಹೋಯಿತು, ಎದೆಯ ಧೈರ್ಯ ಉಡುಗಿ ಹೋಯಿತು. ಹಾಗೆ ಮುಂದುವರಿಯುತ್ತಾ ಬರುವಾಗ ನಾರಾಯಣ ದೇವರ ಸ್ಮರಣೆ ಮಾಡಿದೆ, ಗುರುಮಂತ್ರ ಧಾರಣೆ ಮಾಡಿಕೊಂಡೆ. ಮುಂದೆ ಬಂದು ನೋಡುವಾಗ ಹೀಗೆ ಮುಂದೆ ಹೋದ್ರೆ ತಾಮಲಿಂಗಾಪುರ ಸಿಗುತ್ತದೆ ಎಂಬ ಆ ಸೂಚನೆ ಸಿಕ್ಕಿತ್ತು. ಸಂತೋಷ ಆಯ್ತು,
ತಾಮಲಿಂಗಾಪುರ ನನ್ನ ಸಾಮಂತರಾಜ ಚಂದ್ರಸೇನ ಮಹಾರಾಜನ ಊರು. ಅಲ್ಲಿಗೆ ನಾನು ಮುಟ್ಟಿದೆ ಎಂದಾದರೆ ಬಹುಮರ್ಯಾದೆಯಿಂದ ನನ್ನನ್ನು ಕರೆಸಿಕೊಳ್ಳುತ್ತಾನೆ. ನನ್ನ ಕಷ್ಟ ಇಲ್ಲಿ ಪರಿಹಾರ ಆಗ್ತದೆ. ಆದ್ದರಿಂದ ಕಾಮಪಿತನ ಭಜನೆ ಮಾಡುತ್ತಾ ಕ್ಷೇಮದಿಂದಲೇ ಬಂದು ಸೇರಿದ ನೇಮದಿಂದ ನಾರಾಯಣ ದೇವರ ಭಜನೆಯನ್ನು ಮಾಡುತ್ತಾ ಕ್ಷೇಮವಾಗಿ ತಾಮಲಿಂಗಾಪುರತ್ತ ಬೀದಿಯಲ್ಲಿ ಹೋಗುತ್ತಾ ಇದ್ದೇನೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನರು ಎಡಬಲದಲ್ಲಿ ಬರುತ್ತಾ ಇದ್ದಾರೆ, ಯಾರೂ ಮಾತಾಡುವುದಿಲ್ಲ. ಆದರೂ ಕ್ಷೇಮದಿಂದ ಬಂದು ಸೇರಿದ ಯಾಕೆ? ನೇಮ ಯಾರ ನೇಮ? ಶನಿದೇವರ ನೇಮ. ವಿಕ್ರಮಾದಿತ್ಯ ಈ ಹೊತ್ತಿಗೆ ಈ ಗಳಿಗೆಗೆ ಈ ಸ್ಥಿತಿಯಲ್ಲಿ ಇಂಥ ಜಾಗಕ್ಕೆ ತಲುಪಬೇಕು ಎಂಬ ನೇಮ ಆ ದೇವರದ್ದು. ಅದನ್ನು ಮೀರುವುದಕ್ಕೆ ನನಗೆ ಇಲ್ಲಿ ಸಾಧ್ಯ. ಹಾಗೆಯೇ ದೇವರ ಧ್ಯಾನ ಮಾಡುತ್ತಾ ಮುಂದೆ ಮುಂದೆ ಹೋಗುವಾಗ ದೇಹ ಆಯಾಸ ಭರಿತವಾಯಿತು. ಮುಂದೆ ನಡೆಯಲಾರದ ಸ್ಥಿತಿ. ಹಸಿವು ಹೆಚ್ಚಾಗುತ್ತಾ ಇದೆ, ಬಾಯಾರಿಕೆ ತುಚ್ಚುತ್ತಾ ಇದೆ. ಅದೊಂದು ಬೆಳ್ಳಿ ಬಂಗಾರದ ಅಂಗಡಿ. ಅದರ ಎದುರಿಗೆ ಒಂದು ಮರ, ಅದಕ್ಕೊಂದು ಕಟ್ಟೆ. ಮರದ ನೆರಳಿನ ತಂಪು ವಾತಾವರಣ ಇತ್ತು. ಸ್ವಲ್ಪ ಹೊತ್ತು ಆ ಕಟ್ಟೆಯಲ್ಲಿ ಕೂತು ದೇಹದ ಆಯಾಸ ಪರಿಮಾರ್ಜನೆ ಮಾಡಿಕೊಂಡು ಮತ್ತೆ ಮುಂದೆ ಹೋಗುತ್ತೇನೆ ದೇವರಿಗೆ. ವೆಂಕಟರಮಣ ದೇವರ ಬಂಡ ವೆಂಕಟರಮಣ ದೇವರ ಬುಡದಿಯರು ಲಕ್ಷ್ಮೀ ದೇವಿ ಆಯ್ನಾತ್ ನಮ್ಮ ಇಲ್ಲ ಇಲ್ಲ ಉಲ ಕುಲ್ಲಾಡನ್ನು ಮುರಿಯಡ್ನ ಇದನ್ನ ನಾ ಧರ್ಮ ಮುರಿಯಡ ಹೆಂಕ್ ಮಾರಲ್ಲ. ಬ್ರಹ್ಮದೇವರ ನಾಲ್ಕು ವರ್ಣವನ್ನು ಸೃಷ್ಟಿ ಮಾಡ್ತಿಯರ್ಗೆ ಬ್ರಾಹ್ಮಣ್ಯರು ವೈಶ್ಯರು ಶೂದ್ರಿಯರು ಕ್ಷತ್ರಿಯರು ಅವ್ವ ಜಾಗರ ಸೃಷ್ಟಿ ಮಾಡ್ತಿಯರು ತೂಲೆ. ಬ್ರಾಹ್ಮಣ್ಯರೇನು ಮಂಡ್ಯಡು, ಕ್ಷತ್ರಿಯರೇನು ಭುಜೋಡ್ದು, ಶೂದ್ರರೇನು ಪಾದೋಡು. ಎಂಕುಲು ಬೇರೆ ದಕ್ಕುಲು ಬ್ರಹ್ಮದೇವರನ್ನ ಬಂಜಿ ಬಿಡತ್ತೆ ದೇವೈದ್ಯ ಬಂಜಿ ಬಿಡತ್ತೆ ಅದಕ್ಕೆ ಅರ್ಥ ಉಂಡು. ಒಂಜಿ ಬೇರೆ ದೇವ ಬಂಡ ಒಂಜಿ ಊರುಗು ಬಂಜಿ ಇತ್ತು ಲೆಕ್ಕ. ನರಮಾಣಿ ಬಂಜಿ ಸಮಾಜಿಡ ದಾದಾಳ್ಪಿ ಒಂಜಿ ಗೋಡೆ ಗೋರಾಗದ ಅಯ್ಯಪ್ಪ ಉತ್ಸಪ್ಪ ಅಂತ ಪೆರ್ಮಾರ ತುಲ್ಲಾರ ಲೆಕ್ಕ ತುಲ್ಲಾರ್ವಿ ಅಂಚ ಬಂಜಿ ಸಮಾ ಬೋಡು. ಒಕ್ಕ ಬ್ರಹ್ಮದೇವರು ಒಂಜೊಂಜಿ ಜಾತಿಗೆ ಒಂಜೊಂಜಿ ಬಣ್ಣಲ ಕೊರ್ತೇರು. ಬ್ರಾಹ್ಮಣರಿಗೆ ಬೊಲ್ದು ಬಣ್ಣ, ಕ್ಷತ್ರಿಯರಿಗೆ ಕೆಂಪು ಬಣ್ಣ, ಶೂದ್ರರಿಗೆ ಕಪ್ಪು ಬಣ್ಣ, ಎಂಕಲೆ ಬೇರೆ ದಕ್ಕಲೆ ಮಂಜೋಲ್ ಬಣ್ಣ. ಹೌದೇ ಮಂಜೋಲು ಮಂಜೋಲ್ ಬಂಡ ಕಣ್ಣು ಕಟ್ಟಿಂದು ಬೇರೆ ಲಂಚನೆ ಕಣ್ಣು ಕಟ್ಟಿ ಒಕೆಂಚಿನ ಈ ಮಂಜೋಲ್ ಬಣ್ಣವನ್ನು ಒಯ್ಕಲ ತಿರ್ಗಾರಾಪುಣ್ಣು ಅಂದ ಸರ್ಪೆ ಬತ್ತಿನ ಜಾಲಗು ಕುರಿ ನೀರು ಮಲ್ತು ತೇ ಪರ್ಲಾಪುಣ್ಣು ಅಂಚನೆ ಕಣ್ಣು ಕಟ್ಟವು. ಒಕ್ಕ ಬಿರ್ಸಾದಿಗೆ ಓಡಿ ಬಿರ್ಸಾದಿಗೆ ಓಡು ಬಿರ್ಸಾದಿಗೆ ಎದ್ದಿಂಡ ಬೇರೆ ಆಪುಂಡ ಗಲ್ಲೆಡುಕುದೊಂದು ಕೆಪಟರಾದ ಲೆಕ್ಕ ಮೊನೆ ಬಾಪಾದುಗಳಿಂದ ಬೇರೆ ಆಪುಜಿ ಆಯ್ನ ಆತ ತೆಲ್ಪೋಡು ತೆಲ್ಪೋಡು ಎದಲ ತೆಲ್ಪರವಳ್ಳಿ ಮರಲಿಂದು ಅನ್ಪೇರು ಜನ ತೂದು ಗಿರಾಕಿ ತೂದು ತೆಲ್ಪೋಡು ಐಕ್ ಬೇರೆ ಅಂದು ಅನ್ಪಿ. ಬೊಕ್ಕ ಬಿರ್ಸಾದಿಗೆ ಓಡು ಬಿರ್ಸಾದಿಗೆ ಓಡಿ ಬಿರ್ಸಾದಿಗೆ ಇದ್ದಿಡ ಬೇರೆ ಆಪುಂಡ ಯಾಣೊಂಜಿ ಕತೆ ಮಾಡ್ಬೇ. ಬಿರ್ಸಾದಿಗೆ ಮಂಡ ಒರಿ ಪಾಪದೆ ಸತ್ಯದ ಕಾಲೋಡು ದೇವರೇನು ಮಂಗೆ ವಲ್ದೆಗೆ ಸತ್ಯದ ಕಾಲೋಡು ಇತ್ಯದ ಕಾಲೋಡತ್ತು ಸತ್ಯದ ಕಾಲೋಡು
కనక దర్పణే అవల అంద కనక దర్పణగ ఆయన కుడారి గుయలు పూర్ంది అయ్యో దేవర అవు కతేట పూర్తి నన్న నాడం పూర్తి అయ్యో దేవర వెన్న దేవర రప్ప ప్రత్యక్ష ఇత్యద కాలోడు దేవస్థానం గైవ సుత్తు బల్లి దంబెకల్లు మండె తాంటలి దేవర్ పరిపేర పురుషోత్తుజ్జారే ఒడి పోపిండింది అంద జాపు అదక పురుషోత్తు రప్ప ప్రత్యక్ష దాంది అందుకే ఎండారు కనక తరపున ఏ పండుగ ఎన్నోంచి కుడారి వేలు ఊరుతుంది ఎత్తు కొడుతుంట మన దంద బంజిత పడి కండల పోతున్న దేవేడ బొబ్బె పడిగే దేవరేగలోంచి కుసాలక్కండి సత్యదగాలోట్ల సుల్లు దగ్గులు ఊపారా మేము పరీక్ష మలపోడు వండేరు గుయలు దొంగి బంగారుద కుడారిని కంతో చెప్పారుగే ఉందు నిన్న కుడారియా అదదా దానివే అందుబనమే మాతేర్ల ఇర్ల కంచిన ఒక లేపున బంగారుదత్తే అంగలప్పియవు బంగారుదత్త బంగారుదాడు వజ్రదాడు మీ అత్తండి బొల్లిదేని కంతో చెప్పారు బంగారుదేని అత్త పంచినే బొల్లిదేని అందువనువేనా పనయప్ప అవులు అత్తండి కడకాయన బంగ కర్బద కుడారిని కంతో చెప్పారుగే ఉందో నిన్నానా అదా గారంటారే ఉందే కొరలే కొరలే అంది దేవరే కుసి అండి బిపాపదే సత్యదే మండేరు బొల్లిదేని కర్బదేని బంగారుదేని మూజన్ల కొరియరిగే పో ఎడ్డేలా పో ఎడ్డాలని పండేరిగా ఆండ కథ ముగిండత ఓ కథ ముగిండత కథ పాన్పిని అండి ముగి పునీరా ముగిదిజా అతి ఈ రోజు బేత కట్టేట్టు వయసు ఉందట పోపడ్డ పోలే మరీ వయసు వయసు ఉందారా కథ నన్నలండు ఉండా అవే కనక దర్పణ బుడేది వంజి వరుస బొక్క అక్కడ ఇల్లద పార్పిన గుయలు ఊరియాలి శివ శివ గుయలు ఊరిన సీమని ఆపిన బొక్క సీకి ఆపిన అంటే దెత్తు కొరిపిన ఉంచాను నీకు అంటులేరు మేము గుర్తుండు అందప్ప అయ్యో దేవరే అండి దేవర్ ప్రత్యక్ష దాని అందుకే అండి దానిలజ్జి ఆయన ఎన్న కుడారి బుర్జి నేను ఎన్న సొంత బుడేది బుర్జి నిండేగా మేము ఇలా పరిశ్రమలు పోడు పండేరు గుయలు దొంగి పొరులుద పడడానికి అంతో చెప్పారుగా ఉందో నిన్న బుడేదియా అదదా దానివే అత్త పనివే మారులు వత్తోడు ఓ ఎక్కడ భారీ పండారు సత్యద కళ సత్య పంపినాయి పండదు ఆ వీళ్ళ దేవర్లకి ఏంటి అన్న మారా ఆయన సత్య పండ ఇని దయ సుల్లు పండ అందు దేవర నన్ను రడు మూజానికి అంతో చెప్పవారు కడేకన్నా బుడేది అడే నా లాపుండు కుసిటోళ్ళ ఎన్నోటు దేరి అడ్డించిన కొనో దప్పర కట్టునే అవి కంబళ ఐక్యాన్ని సురుటే అందువన్నీ అవు బిస్సాది బిస్సాదిగేటి దేవరెళ్ళ మంగేమాలి పోలి అంగడ్లు అంచేనే నమ్మ మంగేమాలి పోడు గొత్తైన మెట్టుగా అంగడ్డు ఉంటారు వెళ్ళి బాకిల్ పడోడు బలిపోడు ఇది నమ్మని కలుగుట్టంది దీవెరాకులు బేరంజ బొక్క ఎన్న క్రమం ఎంచిన ఎంకలే వంజి అనే పట్టి ఉండు గురు మటోటు జోకులే కల్పానగల గురుకులు పంపిణీ జోకులే వందు ఊరినల్లి బడా బ్రాహ్మణ నిద్దాను ఒందు ఊరినల్లి జిప్పున వార్తకానిద్దాను అవును ఎంకలేగాన పట్టావు ఆశ్చర్య దొడ్డాపుండి నమ్మ బెంజినేని పూర కర్చి మల్తాడ నమ్మ ఇల్లాడు దేవేరు కుళ్ళు వేరల లక్ష్మీదేవేరు కుళ్ళు చేరు బెంజినేని వంజి కాలు ఆశండల ఓరుతుండా దేవేరు కుళ్ళు వేరు అంబేగెండ మోకెండు మెని ఇల్లాడు కుళ్ళు గందు పూరెళ్ళ కర్చి మల్తుండ లక్ష్మీదేవి జత్తం పోపోలిగే అంచే ఆయన ఆయన ఒర్పును అందా ఒర్పును అంటే ఆయన గల్లెద మిత్తే కుళ్ళు నువ్వు ఒకటే జత్తం పోప అంది అందా ఒర్పును మండ ఒర్పు మండ ఎన్న దినచరిట్ల దొడ్డు ఒరిపోయాను దినచరిట్ల దొడ్డు ఒరిపోయారు మంచి ఇల్లు బతుకుంది బండ పూరా ఖర్చు మలుతుండ దొడ్డు ఒరి ఉండ అందా యాను ఒరిపోయా అందా ఎంచ పొరుతు కంతొడ్డ చెప్పోడు పొరుతు మూడొడ్డ లక్కోడు పొరుతు మూడొడ్డ లక్క లక్కున ఎడ్డనే ఎడ్డనే కంతన చెప్పనుందుకు వస్తాయి దయకేని దీపపోతావును ఖర్చు ఒరి ఇచ్చిన కొడగడ పోతావును బన్నగా మండే వచ్చాపండి అయితే జత్తి బొక్క దయకు మోనే జూంక దిగారు జత్తి బొక్క దీప పొడిచి అయితే ఉంది ఖర్చు ఒరిని అయితే ఒక కాండెలా కొడు చెప్ప నిర్మియోడు అవుతా చెప్ప నిర్మియోడు బెచ్చ నిర్మిండ నాలుగమ్మంద నష్టాడు ఓ మత కన్నకి ద ఖర్చి దిక్కేళ్ళు పగ్గివును గురికే చెప్పి ఆపిని తరతాలు బెచ్చమైతే మధ్య ఉండే తరదాలు బొక్క బొక్క వంశవారం పడినే కల తరదాలు పంపినత్తావు బెచ్చబెచ్చమైతుంది తరదాలు చెప్ప నిర్మిండ ఉంది నాళ్ళ రగలండ ఓలజ్జి ఐదు బొక్క జాగ్రత్త నల్ప బలిపోడు అవుతాయండి జాగ్రత్త నల్ప బలిపోడు దాంతి నల్ప బలిపరాకుండా అవలాపిచి దాయ బలిపోడు ఇంకేం ఇతే నూదెట్టు జవణ పతిన పరపేరు ముట్ట నూదెట్టు వంజి సమ గంట సమర్థిన ఎత్తుకొరలేరు వల్ప బోండలో చొంకాదే నడపు అకులు పాప ఇల్లేదు అకులు బ్యాగ్ దాన్ని గంటలో దోషపోతుంది నన్ను బంది ఇల్లాడు నష్టమంగళ దీపింది ఓ నష్టమంగళ అష్టమంగళే ఓ అష్టమంగళ అష్టమంగళుడు ఓ లాభాతు నష్టనెత్తి
ఆయిబో కాకులు బరే కొరిని అని పిరి కట్టుముట పుస్తకం పోతుంది కెక్కిలు దాటి తిరుగోడు చూయి ఒక పూరా పిరి కట్ట అది కుడోంజి తాంబూల ప్రశ్న తిండాల నీకల్ల సమాత జింది ఐకే నష్ట మంగళ అందు పూతారు నాగదేవరే సొంపతోర్మ జంత గంటుడే గుల్రగుల పూర్సొత్త బేత జాగిజ్జా అందందప్ప ఉదాసీన తిన్పిని ఉన్పుణ్య బూరన్ అవి నెత్తి రల్పల్ప దప్ప కట్టదు బేన్లకు అష్టమంగళుడు దాత పనిపేరు అష్టమంగళుడు నీకల నాగదేవరి చర్రా తీరు నాగదేవరి నకాలు నుండుకోండదు కేసరట్టు బాట్లే బొక్క ఓటేకి గంట మీద పరందే గుళ్ళు ఓ నాగదేవరి కళ్ళు కేసరి పండ బొక్క యాని బొక్క ఆపి నేను చూరు బండి అవి నీటి బండలో పోపిని కేసరి ఎత్తి కేసరట్టు బాట్లే సమా అప్పుడు ఉంది అనిపినావు ఒక్కడేవు ఐకి జాగి తినాలి బాబాలి పోడు అని పంపిణి నెత్తిరి పోపిన జాగి పోదు నీరు కట్టదు పోపును ఉంది ఐదు బొక్క రడ్డు చొమ్ము నీరు పరోడు దయగవు కెలవరి ధర్మవతికుడు నాలుగు నాలుగు పొరుతులు ఉండిపోయారు నాలుగు నాలుగు పొరుతులు ఉండిపోయారు దయ ఉండిపోయారు ఏ రీతి మూలు ఉండారు అందు కూడ ఒరిదిన పోనగ బాయి వై తూపారు ఉండుడ కూడ ఉండారు కూడ ఇల్లడే పోదు కూడ ఉండారు ఒరిదిన ఒరిదిన అంచె అడిగి నాలత్త అయిన భర్తీ ఆపుడు ఐకే దుంబు దక్కల గాదెనే ఉండు ఎంచన ఒప్పొత్తు ఉన్నవును యోగి యోగి ఎరడు ఒత్తు ఉన్నవును భోగి భోగి మూరు ఒత్తు ఉన్నవును రోగి రోగి నాకు ఒత్తు ఉన్నవును ఎత్తుకొండు ఓగి ముగిండుందా ఆయరేకి పోయింది లెక్క ఐకి వంజే పొరుతు ఉంది యోగి అప్పినట్టెత్తి అందప్ప దయ పనిపోయాను ఒరి ఉండు అంచ ఎన్న తామలింద నగరుడు బారిమల్ల అంగడి బంగారు దంగడి ఎంకల్న పరంపర దాంగడి యాన్ ఒరి మల్జిన తప్ప బొక ఎన్న అమ్మేరు ఎన్న అమ్మేరు నమ్మేరు అమ్మేరు నమ్మేరు నకులు ఏతి జన అమ్మేరు నకులు ఎంకొరి అమ్మేరు బొక ఎన్న అమ్మేరు నమ్మేరు నకులు పులితమారడు గురిజిన వంశ పరంపర అంటారు ఏత అమ్మేరుగా ఎన్నేరు ఎంకొరి అమ్మేరు అంచ ఎన్న పుదరు నందయ్య శ్రేష్ఠులు శ్రేష్ఠులు జోకులు పూర ఫిరోడు ఎంక పూర వ్యంగ్యమాల పర స్వరూప అందయ్య శ్రేష్ఠులు నందయ్య పోదు అందయ్య అని అందయ్య మన అందయ్య పూర్తి పంటే శ్రీపతి శ్రేష్ఠులు ఐక్యులా కథ కట్టియరు తిరుపతి శ్రేష్ఠులు ఆడప్ప నంకుదాతవాడు దేవర్ దేటు దాలా తొందరెజ్జి ఎన్న బంగారు దంగడి ఇల్లగల అంగడి గల మస్తు దూరండు అందా బర్ఫర్ అంగడి దంచి అలా ఉందేనమ్మ అంగడి ఉందో బీగత బీగత అంగడి ఎత్తు ఒక ఆనమని బీగ పడతారు బంగారు దంగడి కాదు బీగ పోటీ అందా కిరంగి దంగడి బీగ పార్జిట్లనప్పుడు లక్క పొండమన్న దాన్ని రడ్డుకొని వచ్చేవాడు బంగారు దంగడి కళ్ళు వేరు బొగ్గేట అని ఒక పక్క సిగ్గేబలు తీతున్నాడు ఐకే అని ఎనుప బీగ వాడదే ఎనుప బీగ ఓ దయగొత్తుండే కలివి బీగ తూదే పిరపోడు నేను ఏప దర్పును అందా సమత వంజలజ్జి బాకీ ఎవరు వైపు నా వర్పును ఓ సమత ఈరు పొగ్గువారా బొట్టే నీరు పక్కగేను బాకీలు తెట్టిలేక కజవ నుంచి ఆడుతురు అని కజవ నుంచి ఆడుతురు అని ఆడతారు దక్కి చేరదాగవు బంగారు దంగడిద కజవ నీరుల పిదయ దక్కు చేరావు అవుదే అవు వర్షగర అర్పరండు అందా కస దింద రస తెగేవుదు అది దాదండి అయితే ఒక ఎంకులు ఈ అంగడ్డి పూర బంగారు బేల మలుపు నా కిలో వరద పెట్టుడు కిలో పిదయ బలిపునండు అయి అన్న అంగడి దాలా అంది యాని చండి బైరసిన బాకీలు కాకుండు అందా వాళ్ళ పోండలా ఐకిపోదు పతుకులాడు అంచే అర్పును కన్ను కట్టు ఎన్న సోలు గోళ్ళ పిదయ పూర్తుండ అంచే ఆడతిలేక అండి అంది దేవేరే గొంజికాయ ముగ్గిగా అందప్ప ముగ్గాడు ఓండు దేవేరు ఓండా ఓండు ఓళ్ళు ఉంది ఎంకల గొత్తుజ్జి గొత్తుజ్జి అమ్మేరు ముగి ఉంది తినే ఓల్ప అలే ఎవరు ఓళ్ళు అలే శ్రేష్ఠులే కోడ మీని తూపుడుతుంది అంగడి దేగ ఒక ఏంటారు ఆనమ్మని ఆ పల ఇప్పుడు కప్ప కప్పండి అంగడి అవే కప్ప తిని అన్న అంగడి తెడిల్ లాకుజ్జి తూల పూడుజ్జి ఒక అవి అన్న అమ్మేరే మరలి ఏంచ అమ్మేరే మరలు ఉంది వీరెంత గొత్త ఏం గొత్తుండే మళ్ళా సపూర సీంతిరింది ఎనంతున్నగిరే తూగి అని మరలే లెగదోజు ఏ అమ్మేదే లకం పోపిన మరలత్తు మేలు ఊరిన మరలత్ బొక అరే ఊదుబత్తి పోతావు మరలు ఊదుబత్తి పోతావు ఎట్లా మరలు ఉంది ఉండ బొక కెలవేరే మరలిగే ఊదుబత్తి పోతావు అందా ఎన్న అమ్మేరే అని చెప్ప దీనికి వరంబ కట్టు ఊదుబత్తి అరే ఓ దేవరే అలే మగ్గి ఆయన ఇంకే బేజారాపండి ఇరగేతి బేజారాపండి తులేగ వర్మకట్టు వర్మకట్టు పొత్తండవా దేవర్లో ఉంచుయారా మారా రానమని తుంటాను తిండి ఆ పుగ్గేకి దమ్ము కట్టదు బలిపోయారా వంజి కట్టు నువ్వు పొత్తావును దేవరిని మూసుంటు దడి దీపిండి దేవరే దమ్ము కట్టుజా ఆనమని పుగ్గే పోతుండ అంచ వరం వా బేరదయలు ఎడ్డావే
అందా యాన్ల పోతావ పద్నే కట్టుపోతావే ఇంత బటర్ నగులు లేరు సువర్ణ పుష్పం సమర్థవామి దక్కును సువర్ణ పుష్పనే ఈరు వనసుగానా పోయారు దక్కును అందా చెప్పండి ఒక ఏప పోడు సురు అనా పోడు అదా నిఘంటూ దక్కు ఎరుంది అందా చెప్పండి సువర్ణ పుష్పం సమర్థవామి దక్కును కేపుల దువ్వు నందా మల్పానకులు కొరియారడా మల్పానకులు కొరియడల బరిటెత్తి ఉండు దక్కు జరో దే ఒక రాసిడి ఏరు నడసైపిడింది అంచ సువర్ణ పుష్పం సమర్పయామి అవే నమ ఉడల ఎద్దెత్తున్న దేవుడు వల్పల్లెరా యాను పాతేరు మస్తు పొత్తాను వేరే తూలెగే అంగడి దంచి అని బయదే ఒరి కట్టేడు కుదోంది తరేని కిరుమందుల్లే ఒరి కంటుడుల్లే తరే పూరాకు కెంచి కట్టుబోతుండు కూర్రెట్టు మురుక్కుపోతే ఎంక దాద బెర్ర దక్కలే పూర యోగక్షేమ తెత్తుంటే నా కుటుంబదైనే అని అంచేత ఫిరవడు పూర పొడిజోళ్ళు నాకులు ఏరు మాత జలజక్క కమలక్క విమలక్క సుగుణక్క వనితక్క పూర ఎన్న గుర్త దగ్గులే అందా యానెంది నాయన కుటుంబం దగ్గులు లెతం పోరే వేదిని ఒక ఎన్న అంగెడులే వత్తిని ఎన్న మగలే మాత్రమే ఇని ఇల్లు ఒక్కేళ్ళు పొస మాత్రమే జపుడుతు కొర్ర ఎల్లంజి బాయికే ఎల్లంజి తోటమనే నెత్తి బొత్తల చెంటబట్టి కరదగెజ్జ కైతకాజీ కొర్లే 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 ఇత్తిన బెరకెదల కాలి ఇది బెరకెదల కాలి అండా ఇర్న దొండగిత జాగట కోల్డేడిపోయాను అవిన పూర గుట్టుత సంగతిని ఏలం పాడువారు ఎన్న జనందం అనిపే బొబ్బెవాడువారు యాన్ని ఎన్ను అంగడి దడి ఎన్న అమ్మేరు నొట్టుకుల కెలవ సత్య అని అంగడి దడి వేద యాన్ అంగడి మళ్ళీ తీతు వరసాన్ ఎం గీత బేరా తిన గొత్తేజ్జి వీరే గొత్తాయిజా అవి నీ కాండ ఎన్న మోన తినే ఇర్నమోనే అందు ఇర్నమోనే ఐంది నోటి నుంచి తూపాను మరణి నాలుగు నోటి నుంచి బోనే అంది ఇల్ల డేవత అందా ఇర్న పూసుంటుకు ఎన్న బేరానా ఒక ముందు జవనని ముందెట్టు కొన్ని ఉలాయి పొలుసు పిదాయ పొలుసు ఉంది అందా జవని ఉలాయి పొలుసుదే కట్టెడుకుతుంది అవి కట్టెడుకులు నాకు ఇతి బేరా అండ ఎల్ల గల్లెడుకులు ఎడు ఎత్తి బేరా అందు ఏం లెక్క పడినావు అండా యాన్ ఇంత బేరదని విషయ పాత్యన్న కుటుంబ సంసార విషయ పాత్యర్ తినేదిట అందు ఇంక మధ్య మేతండి అందా అవి ఏం చేయరా అందు అందింది ఎన్ని అందు అవి దాన్ని అని చెయ్యరు బొబ్బేవాడిని విచిత్రనా ఇదే కాతనా జప ఇదే గారా పురుషోత్తోలు దీని ఒక ఆజాజి కట్టేట్టు వేసుకోండి వారు ఇల్లటే పోనాక మన దాన్ని కాంటాపం ఇదే కొరిపిన పొన్ను పొన్ను ఉత్తున్న కళ్ళు కట్టు నీరు పాడేరని ఎంకాతను యాను మధ్యమే ఒక ఎడ్డాయని ఇరా కంటద్దా సుల్లు పంట మన తిందు పోవారు మన తినడు యాన్ పనుపు చింది యాన్ ఐదు ఒక అడ్డాయిన్ అందా నిరగరెడ్డి జగలో మధ్యమే ఒక అడ్డా తినకులిచ్చారా అన్నందు అవు ఎన్న గుర్ఖా తిన లక్షణ కొన్ని బలత కార్పార్ది ఇల్లటే పొగ్గుదోలు ఐదు ఒక్క ఇల్లు బతుకు బంగారు పద్యి పూర ఐదు ఒక్క ఆయన అందే ఆతు అడ్డంచినాలు ఆతు లక్షణదాలు మధ్యమేది ఇల్లటి బలత కారు పొగ్గు పాడుతు పొగ్గుదోలు 15 దిన తల ఎన్న అమ్మేరు సైతేరు చూసలే ఓ ఉందువా లక్షణ ఏం చిన్నావు ఒక కెరిపిన కిల్లు చైపినట్టెత్తి అవుదే ఎన్న అమ్మేరు అని చెత్త వన్ని బంగారు కనిపే అడే పోపే అమ్మేరేమంటే దీనివల్ల బొబ్బేనేవాడు ఎన్న జైరత్ ఎన్న కట్టెట్టు కుళ్ళు కుళ్ళు యానోర కలుతుంపాడు కంది ఎన్ను అండ ఎన్న గుర్ఖా తిన లక్షణుడు ఆరు వంజి కన్ను ముచ్చిడియరు అన్న గుర్ఖార్జీలు ఎచ్చపు సమయ బాలి జోలి అన్నట్టు కొంచెం పొన్ను బాలిని పెద్దవాడిని వాళ్ళ పోయిద్దని కూడా పిల్లడి పోయారు ఆ పిల్లడి కత్తి భరంది సాజీ పోయిని అంటే ఇచ్చే నేను వాళ్ళు పోయిన నెడ్డాడి 15 వర్షాడు వాళ్ళు తుత్తు వాళ్ళ సీర ఎత్తు పుడుతుండు ఊను పోళ్ళ అర్థముడి ఎత్తు కాళ్ళేత్తు దేవర్ దేట అవు అని కొనే నెడ్డాను అంటే బాల్యకి తల్లకమ్మి మలిచాను బాల్యకి ఆలోలిక అని పుదార్తీత పొన్ను బాల
భారీ హుషారు, భరతనాట్య ఇర్న సంగీత ఓ బోడు అమ్మారు మరణి ముత్తుదమాల బోడు బండోలు పుట్ట బర్బోగు దెత్తు కొరత ఏలు మాలు గద రంగు మాలు బోడు బండోలు కట్టాది కొరియ నమ్మ బెన్పినేరే నమ్మ జోకులే గత్తి ఎల్ల నమ్మ వల్ల కన్ను ఉజ్జడి ఎన్న ధైర్యన పని అంచత్ వంది ఎన్న ధైర్యత్తి మరణి కన్నోటి ఇంకి ఏమీ బలి దాకినట్ట అంద యాన్ మండె బగ్గాయింది అబ్బా ఊర్లు అవు గుజ్జే ఊర్లు బుడుము బుడుము ఊర్నాగే చెరిగా నేను ముందు కన్నోటు నన్న ధైర్యత్తి ఆయన తుదకి తంగిన తార ఏప బోల్లోడు పోపును పంటాపి బాలడి సేవంతి జాన్ అండ మేన్ తూనగా ఎంక మోకే పుట్టుని ఎంచిన ఇల్లదాయ లెక్క ఎన్న కుటుంబదాయ లెక్క అందే మోకే పుట్టుండు అంచత్ ఎన్న మగలే కొంచెం ఆపుండ కండో నిమ్మేనే ఆవాడుంది ఎంచిన ఎంచిన మాధ్యమే నీ ఎన్న మనసుకి ఎన్ను మనీ పంద కుదోంది ఆయన ఒక లెత్తు పాతేరు కదా తుక నీవ్యారు వెళ్ళి నీవ్యారు నిన్నారుదారు నిన్న జాతి కల్దా ఇడే బైదిని మూలేర్ల సంబంధద కులులేరా అందు పనువనా ఎన్న పొలపుకేన్న ఈరు యాను నందు శ్రేష్ఠులు ముల్త బారిమల్ల బంగారు దంగడిద బేరదే ఓ ఈ అంగడి ఇర్ననేన నమ్మనే సైత్ పోయర్ యార్ యాన అత్త పాతెరగు బండి ఓ యాన ఈ అత్త సదా కట్టేడు ఓ చెతో ఉంది తినాయి అందప్ప పెత్త మేపర పోపిన జోకులు అలా హంది శెట్టి కులొందింతులాగే ఏరేకి పని పేరు ఎందుకు గుర్తుజ్జి ఎంకే ఎంకే ఇరేకే ఆ తొందే బంజిదాయి పనడప్ప బంజాకల్న తీగ మండేడు ఎండనే తప్పు కొరంగు కూలిదాయే ఊపాడు ఎల్లడు కుల్దిన పొర్లు తులాగే అత్త జోకులు వండిని ఓ అవి ఇరేగే వండిన ఎంకి ఎంకి బేజారి అత్త ఏరేక పండేరు ఎందుకు గుర్తుజ్జి ఓ ఇత్త ఈరే బత్తుది ఆ అంగడి అన్న అంగడిది యజమానే యానే నందు శ్రేష్ఠులు ఎన్న పొలపుకేనందుల్లారు ఓ స్వామి ఓ యాని ఈ ఊర్దాయ నమ్మ దేశము దూరా నమ్మ కులద ముందకి నాలు
ನಮ್ಮ ದೇಶವು ದೂರ ನಮ್ಮ ಕುಲದ ವಿವರ ಸಮ್ಮತದಿ ಬೇಳುವೆನು ಕೇಳೋ ನಮ್ಮ ದೇಶವು ದೂರ ಯಾನ ಈ ಊರ್ದ ಎನ್ನ ಊರು ದೂರ ಪಣ್ಣ ಮುಟ್ಟದ ಆಯತ್ ಮಾನವ ದೇಶ ಉಜ್ಜಯಿನಿ ಬಡಕ ಇದೆ ಬಡಕ ಇದೆ ಎನ್ನ ಅಮ್ಮಿರು ಓ ಜಾತಿಡಿ ಬೆರಣಿ ಜಾತಿಡಿ ಬ್ರಾಣಿ ಎನ್ನ ಅಪ್ಪೆ ಜಾತಿಡಿ ಕ್ಷತ್ರಿಯ ಪುಣ್ಣು ಎಂಕಂದ ಜಯ ಜೋ ಅಮ್ಮೆ ಬೆರಣಿ ಅಂದೆ ಎನ್ನ ಅಪ್ಪೆ ಕ್ಷತ್ರಿಯ ಪೊಣ್ಣು ಒಂಜೇ ಪೊಣ್ಣನ ಮದ್ಮ್ಯಾತಿನತ್ತೆ ನಮ್ಮೇರು ಒಕ ನಾಲ್ ವರ್ಣದ ನಾಲ್ ಪೊಣ್ಣಲೆನ್ನು ಮದ್ಮ್ಯಾತಿರ್ ಅರೆ ಪುರುಷೋತ್ತುಂಡ ಆತೇರ್ ದಾನೆ ಮಲ್ಪುನಿ ಪನ್ಲೆ ಓ ಬರವು ಸರವು ಕಲ್ಪಾಯಿರ್ ನಾಲ್ ವೇದ ಓ ಆಜಿ ಶಾಸ್ತ್ರ ಪದ್ನೆನ್ಮ ಪುರಾಣ ಅಮ್ಮೇರ್ ಓ ಎಂಕ ಕಲ್ಪಾದೇರ್ ಅಂದೆ ಕಲ್ತೊಂದೆ ಓ ಮದಿಮೆಲ ಆತಂಡೆ ಅಂದ ಬುಡೆದಿನ ಅತ್ತ ಅತ್ ಮದಿಮೆ ಆಯಿ ಬೊಕ್ಕ ಬುಡೆದಿ ಆತಿ ಅತ್ ನಿಖಿಲ್ ನಲ್ಪೈಂಚ ಕ್ರಮ ಹೆಂಗ್ ಗೊತ್ತಿದ್ದಪ್ಪ ವಿಷಯವನ್ನ ನಮ್ಮೇರ್ ಲೆಕ್ಕನ ಅತ್ ಈ ಪ್ರಶ್ನೆ ಬಾನಗ ಎಂಕೊಂತ ಸಂಕಲ್ಪ ಅಂಡೆ ಓ ಮದಿಮೆ ಆತೆ ಎನ್ನ ಅಪ್ಪೆ ಓ ಕ್ಷತ್ರಿಯ ಬಣ್ಣು ಆಯ್ನೇರ್ದಾವರ ಯಾನು ಕ್ಷತ್ರಿಯೇ ನಿನ್ನ ಜಾತಿ ಒಂದು ಕೇಂದ್ರ ಕ್ಷತ್ರಿಯ ಎಂದೇ ಬನಪೀನಿ ಅಂದ ರಡ್ನೇ ವರ್ಣದೇ ರಡ್ನೇ ವರ್ಣದೇ ಓ ಎನ್ನ ಅಮ್ಮೇರು ಒಂಜಿ ಯಾನು ರಡ್ ಈರು ಯಾನು ಮೂಜಿ ಯಾನು ರಡ್ ಈರು ಮೂಜಿ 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 ರಡ್ ಬೊಕ್ಕ ಮೂಜಿ ಸೇರಿಂಡ ಐನ ಪಂಚಮಂ ಕಾರ್ಯಸಿದ್ಧಿ ಬೊಕ್ಕ ಬತ್ತಂಡ ಉಪ್ಪುಜ್ಜಿ ಅತ್ತು ನಮ್ಮ ಒಟ್ಟಿಗೆ ಇನೇ ಎಡ್ಡೆ ಅತ್ತಿನಿಂದ ಬಂಡಿನಿಯ ಓ ಕ್ಷತ್ರಿಯಾಯನ ಯಾನ್ಲ ವೈಶ್ಯರಾಯನ ಇರ್ಲ ಈ ಮರತ ಮುದೇಳ್ಡು ಒಂಜಾತ ತೂಲಿ ಅಂದಪ್ಪ ಊರು ಬುಡೋಡಾಂಡು ಓ ಗೆರಚಾರ ಸಮಯಜ್ಜಿ ಸ್ವಾಮಿ ಮಾತೇರಲ್ಲ ಅಂಚೆನೆ ದಾಲ ಬೊಕ್ಕ ಸಾಲ ಮಲ್ತದ ಅಂಟ ಸಾಲದೇ ಬತ್ತಿಗೆ ಅನ್ನ ಸಾಲ ಮಲ್ತಿಜ್ಜಿ ಎನ್ನ ಗೆರಚಾರ ಡಜ್ಜಿನ ಪಿನ್ ಅತ್ತು ಸಾಲ ಮಲ್ತು ಊರು ಬಿಡ್ತೀನಾಯ ಓ ಊರು ಬುಡೋಡಾಂಡು ಓ ಊರು ಬೊರ್ಚಿಂದಾಂಡ್ರಿ ಊರು ತಿರ್ಗೊಂದು ಬತ್ತೆ ಓ ಒಂತ ಪೊರ್ತು ಬಚ್ಚೆ ಲರಪಾಯರ ಅಂದ್ ಮುಲು ಕುಲ್ಲಿಯೇ ಓ ನನಯಾನ ಪಿದಡೋಡ ಅವ್ ನಿನ್ನ ಖುಷಿಯ ಬತುಕುಲ್ನಾಗೆ ಅನ್ ಕುಲ್ಲು ಅಂದ್ಗೆ ಅಂದಾನ ಇಜ್ಜಿ ಬಗ ಪೋಣಗೆ ನಡ ಪೋಪೆಂದೆ ಅಂದ್ಬಿಟ್ಟು ಈರು ಬತ್ತದೆ ನಡ ಪಾತೆರಿಯಾರಿ ಓ ಪಾತೆರ್ನಾಗ ಬಾಯಿ ಪಾತೆರಾಗ ಬರ್ಪೆ ಇಂಚಪ ನೋಡು ಆಂಡ ಯಾನು ಪಿರೋರ ಬರ್ಪೆನ ಇಜ್ಜ ಅಂದ್ ಗೊತ್ತುಜ್ಜಿ ಓ ಐಕೆ ಯಾನ ಇಡಕೇನು ಯಾನು ಪೋಪೆ ಬರಲಿ ಯಾನಿತ ಬಾಗಿಲ್ ಬಾರ್ದೆ ಇಲ್ಲಡೆ ಬಿದಾಡ್ನಿ ಅಂಗಡಿಗೆ ಬಾಗಿಲ್ ಬಾರ್ದೆ ಬಿದಾಡಿಯ ವಣಸಗೆ ಈರು ವಣಸಗೆ ಬಿದಾಡಿಯಾರೆ ಯಾನ ಅಂಚಿ ಬಿದಾಡ್ನಿ ನಿನ್ನ ಬಂಜಿಲ ಬಂಜಿ ಹೂ ಬೇರಿ ಹೂ ಅಂದ ಜಾಪುಜಿ ವನಸ ಮಲ್ಪಂದೆ ಮೂಜಿ ದಿನ ಅಂಡ ಅಲ್ಲ ಕೇಂದ್ರ ಉಂಟು ಬಿಡು ಪೂಜಿ ಒಂಜಿ ಆತ ಮಾರಿ ಅದ್ದ ಪ್ರಶ್ನೆ ಒಂಜಿ ಇಲ್ಲಡೆ ಇರಲಿಲ್ಲ ಎತ್ತಂಡಲ್ಲ ಬರೋಲ್ಯ ಅತ್ತು ಲೆಪ್ಪು ನಕುಲು ಏರ್ಲ ತೋಜ್ಜೇರ್ ಎತ್ತಂಡ ಬರಂದೆ ಪರ ಯಾಪುಂಡೆ ಯಾನೆ ಎನ್ನ ಇಲ್ಲಡೆ ಬರೋಡು ನಿನ್ನೊಂದೊಂದು ಜಿಲ್ಲೆ ತುಂಬೋದು ರಡ್ಡು ಪಾಡೋಡು ಒಂದು ಇಲ್ಲ ಬರ್ಬಡವ ಇತ್ತೆ ಕಟ್ಟೆಡು ಕುಲ್ನೆಕ್ಕಿ ಯಾನ ಇತ್ತೆ ಸುಂಕ ಕೊರ್ಪಿ ನಾವು ಏನ್ಜ ಕಟ್ಟೆಡು ಕುಲ್ನಕ್ಕಲೇ ಪೂರ ಪಾಡುವರ ಇರು ಕಟ್ಟೆಡು ಕುಲ್ನೆ ಎಂಕ ಆವು ತೋಜಿಂಡ ಲೆತ್ತಂ ಪೋಪಿ ನಾನು ಇಲ್ಲಡೆ ಲೆತ್ತಂ ಬೋದು ಒಂಜು ಒಣಸು ಪಾಡೋಡು ಒಂದು ಮನಸಾತನ ಬರ್ಪಡವಲ್ಲ ಬೇಜಾರು ಮಲ್ಪ ಓರ್ಚಿ ಓ ಯಾನ ಪೆತ್ತ ಮೇಪುನ ಜೋಕುಲು ಪಂಪಿನಕೇನ್ನಿ ಫೋನಾಗ ಮಡೆ ಕೈಟ್ಟು ಕಕ್ಕೇನು ಗಿಡವು ನಾಯತ್ತು ನಂದಿ ಸೆಟ್ಟಿ ಪನಡಪ್ಪ ಎಣ್ಣ ಸೋಲತ್ತ ಅಥವಾ ದಾಯ ಗಾದೆ ಬುಟ್ಟಿ ನಿಂದು ಗಾದೆ ಬಟ್ಟಿನ ಮದೆಗೈ ಮಡೆಗೈಟ್ ಕಕ್ಕೆ ದೇರ್ನ ಇತ್ತಿನ ಕೈತ ನುಪ್ಪಾಂಡ್ರಲ್ಲಿ ತಿರ್ತು ಪೂರ್ಣ ತಾನು ಪೆಜ್ಜಾರಪ್ಪಣ ಅದಕ್ಕೆ ಸಮ ನಕ್ಕದಿದ್ದೀರಪ್ಪ ಉಣೊಂದಪ್ಪುನಾಗ ಕಕ್ಕೆ ಬತ್ತಂಡ ಸೂವ ಬಣ್ಣದ ಕೈದೆರ್ತಂಡ ಕೈಕ ಅಂಟದಿತ್ತಿನ ನುಪ್ಪು ರಟದು ಹೋಪುಂಡು ತಿತ್ತು ಪೂರ್ಣ ಐಕ್ ಕಕ್ಕೆಲ್ಲ ದೇರುಜೆ ದೇರುಜಪ್ಪ ಮಡೆಗೈಟ್ ಕಕ್ಕೆ ದೇರುಜೆ ಆತ್ಮಲ್ಲ ಪಿಟ್ಟಾಸಿ ಓ ನಂದಿ ಶೆಟ್ಟಿ ಅಂದ ಅಂತ ಬಿರುದು ಕೊಡ್ತೇರಿ ರೀ ಪನಾಡು ಅಂಚಿನ ಈರು ಏನನ ಇಲ್ಲಡೆ ಲೆಪ್ಪುನ ಲೆತ್ತ ಬರೋಡೆ ಇಲ್ಲಡೆ ಈರು ಲೆಪ್ಪುನ ಮಲ್ಲೆನ ಯಾನಿರ್ ನೊಟ್ಟಿಗೆ ಬರ್ಪುನೆ ಮಲ್ಲೆನ
ಲಕ್ಕಿಯೇ ಪಿದಡಿಯೇ ಇಲ್ಲಾಗಿಲ್ಲ ಅಂಗಡಿಗೆಲ್ಲ ದೂರ ಉಂಡು ಪಾತ್ರ ಬಂದಾಗ ಇಲ್ಲಿ ಬತ್ತಿನ ಗೊತ್ತಾಗ್ಬಿ.